ಶ್ರೀ ಮಹಾಗಣಪತೇ ನಮಃ ಶ್ರೀ ಗುರುಭ್ಯೋ ನಮಃ ಹರಿಹಿ ಓಂ. ಸಿರಿಗನ್ನಡ ಸುದ್ದಿವಾಹಿನಿಯ ಸದಭಿಮಾನದ ಸಹೃದಯ ವೀಕ್ಷಕ ಮಹಾಶಯರೇ, ತಮಗೆಲ್ಲ ಬೆಳಗಿನ ಶುಭೋದಯ. ದಯಾಮಯನಾದಂತಹ ಭಗವಂತನ ಅನುಗ್ರಹ ತಮ್ಮೆಲ್ಲರಿಗೆ ಪ್ರಾಪ್ತಿಯಾಗಲಿ, ತಮ್ಮೆಲ್ಲರ ಜೀವನ ಆರೋಗ್ಯದಾಯಕವಾಗಿರಲಿ, ಸಂತೃಪ್ತಿದಾಯಕವಾಗಿರಲಿ ಎಂದು ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಈ ದಿನದ ರಾಶಿ ಭವಿಷ್ಯವನ್ನು ನೋಡೋಣ. ದ್ವಾದಶ ರಾಶಿಗಳ ಗೋಚಾರ ಫಲಗಳು ಹೇಗಿವೆ ಅನ್ನೋದನ್ನು ತಿಳಿಯೋಣ. ಬನ್ನಿ ವೀಕ್ಷಕರೇ, ಈ ದಿನ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇರುವಂಥ ತಮಗೆಲ್ಲರಿಗೂ ಕೂಡ ಹುಟ್ಟುಹಬ್ಬದ ಶುಭಾಶಯಗಳು. ಹಾಗೆ ಈ ದಿನಾಂಕದಂದು ವಿವಾಹವಾಗಿರುವಂತಹ ದಂಪತಿಗಳಿಗೆ ವಿವಾಹ ವಾರ್ಷಿಕೋತ್ಸವದ ಶುಭಾಶಯಗಳನ್ನು ಕೂಡ ಹೇಳ್ತಾ ಭಗವಂತ ತಮಗೆ ಸಕಲ ಸನ್ಮಂಗಳಗಳನ್ನು ಕರುಣಿಸಲಿ ಎಂದು ಸಿರಿಗನ್ನಡ ಸುದ್ದಿವಾಹಿನಿಯ ಪರವಾಗಿ ಪ್ರಾರ್ಥಿಸುತ್ತೇನೆ. ಪ್ರಿಯ ವೀಕ್ಷಕರೇ, 2020 ನವೆಂಬರ್ ತಿಂಗಳ 8ನೆಯ ತಾರೀಕು ಆದಿತ್ಯ ವಾಸರ, ಅಂದರೆ ಭಾನುವಾರ. ಈ ಭಾನುವಾರದ ನಿತ್ಯ ಪಂಚಾಂಗ ಫಲವನ್ನು ಈಗ ನೋಡೋಣ. ಶ್ರೀ ಶಾರ್ವರಿ ನಾಮ ಸಂವತ್ಸರೆ ದಕ್ಷಿಣಾಯಿನಿ ಶರದ್ ಋತವು ನಿಜ ಆಶ್ವಯುಜ ಮಾಸೆ ಕೃಷ್ಣ ಪಕ್ಷದ ಅಷ್ಟಮಿ ತಿಥಿ ಇರುವಂಥದ್ದು. ಇದು ಸಪ್ತಮಿ ತಿಥಿ, ಈ ದಿನ ಬೆಳಿಗ್ಗೆ 7:31 ಇರುವಂಥದ್ದು, ತದನಂತರ ಅಷ್ಟಮಿ ತಿಥಿ ಪ್ರಾರಂಭ ಆಗುತ್ತೆ. ಹಾಗೆ ಈ ದಿನದ ನಕ್ಷತ್ರ ಆಶ್ಲೇಷ ನಕ್ಷತ್ರ, ಆದರೆ ಪುಷ್ಯ ನಕ್ಷತ್ರ ಈ ದಿನ ಬೆಳಿಗ್ಗೆ 8:45 ಇರುವಂಥದ್ದು, ತದನಂತರ ಆಶ್ಲೇಷ ನಕ್ಷತ್ರ ಪ್ರಾರಂಭ. ಈ ದಿನ ಸೂರ್ಯೋದಯ ಆಗುವಂಥದ್ದು ಪ್ರಾತಃಕಾಲ 6:10, ಸೂರ್ಯಾಸ್ತ 5:53. ಈ ದಿನದ ಕರ್ಣ ಪೂರ್ವಕರ್ಣ ಬಾಳವ, ಉತ್ತರ ಕರ್ಣ ಕೌಳವ. ಈ ದಿನದ ಯೋಗ ಶುಕ್ಲಯೋಗ, ದಿಶಶೂಲ ಪಶ್ಚಿಮ, ಸೂರ್ಯರಾಶಿ ತುಲ, ಚಂದ್ರರಾಶಿ ಕರ್ಕಾಟಕ. ಹಾಗೆ ಈ ಭಾನುವಾರ ರಾಹುಕಾಲ ಇರುವಂತಹ ಸಮಯ ಅಪರಾಹ್ನ 4:28 5:56, ಉಳಿಕ ಕಾಲ ಮಧ್ಯಾಹ್ನ 3:01 4:28. ಯಮಗಂಡ ಕಾಲ ಮಧ್ಯಾಹ್ನ 12:07 1:34 ಇರಲಿದೆ. ಇನ್ನು ಈ ದಿನ ದುರ್ಮುಹೂರ್ತ ಇರುವಂತಹ ಸಮಯ ಅಪರಾಹ್ನ 4:03 4:47 ದುರ್ಮುಹೂರ್ತದ ಸಮಯ. ಹಾಗಾಗಿ ಈ ದುಷ್ಟಮುಹೂರ್ತ ಇರುವಂತಹ ಸಮಯದಲ್ಲಿ ಯಾವುದೇ ಪ್ರಯಾಣವನ್ನಾಗಲಿ, ಯಾವುದೇ ಶುಭ ಕಾರ್ಯಗಳನ್ನಾಗಲಿ ಆರಂಭ ಮಾಡುವಂಥದ್ದು ಅಷ್ಟೊಂದು ಶ್ರೇಯಸ್ಕರ ಅಲ್ಲ ವೀಕ್ಷಕರೇ. ಇನ್ನು ಈ ದಿನ ಅಭಿಜಿತ್ ಮುಹೂರ್ತ ಇರುವಂತಹ ಸಮಯ ಬೆಳಿಗ್ಗೆ 11:43 12:26. ಹಾಗೆ ಈ ದಿನ ಚಂದ್ರನ ಬಲ ಇರುವಂತಹ ರಾಶಿಗಳು ವೃಷಭ, ಕರ್ಕಾಟಕ, ಕನ್ಯಾ, ತುಲಾ, ಮಕರ ಮತ್ತು ಕುಂಭ. ಹಾಗೆ ಈ ಭಾನುವಾರದ ಹೊರದ ಅಧಿಪತಿ ರವಿ, ಹಾಗಾಗಿ ರಾಜಕೀಯ ಮತ್ತು ಸರ್ಕಾರಿ ಕೆಲಸದಲ್ಲಿ ತುಂಬ ಶುಭಕರವಾದಂತಹ ದಿನ ಇಂದು. ಕೆಲಸ ಕಾರ್ಯಗಳು ಬಹಳ ಯಶಸ್ವಿಯಾಗಿ ನಡೆಯುವಂಥ ದಿನ. ಹಾಗೆ ಈ ದಿನದ ವಿಶೇಷತೆ ಅಂತ ಹೇಳಿದ್ರೆ ಶ್ರೀ ರಾಧಾ ಜಯಂತಿಯನ್ನು ಆಚರಣೆ ಮಾಡುವಂಥದ್ದು, ಹಾಗೆ ಅನಧ್ಯಯನ ಇರುವಂಥ ದಿನ ಕೂಡ. ಹಾಗೆ ವೀಕ್ಷಕರೇ, ಈ ದಿನದ ಒಂದು ವಿಶೇಷ ಎಪಿಸೋಡ್ ಏನು ಹೇಳುತ್ತೆ ನೋಡೋಣ. ಬನ್ನಿ, ಪ್ರಿಯ ವೀಕ್ಷಕರೇ, ಈ ದಿನದ ವಿಶೇಷ ಎಪಿಸೋಡ್ನಲ್ಲಿ ನಾವು ಶಿವನಿಗೆ ಇಷ್ಟವಾದಂತಹ ಹೂವುಗಳ ಬಗ್ಗೆ ಕೆಲವು ಮಾಹಿತಿಗಳನ್ನು ತಿಳ್ಕೊಳ್ಳೋಣ. ಶಿವನನ್ನು ಶಂಕರ ಅಂತ ಹೇಳ್ತೀವಿ. ಶಮ್ ಅಂದರೆ ಸುಖ, ಕರ ಅಂದರೆ ಹೇಳಿದ್ರೆ ಉಂಟು ಮಾಡುವಂಥವನು ಅನ್ನುವಂಥ ಅರ್ಥ. ಶಂಕರ ಅಂತ ಹೇಳಿದ್ರೆ ಸುಖಗಳನ್ನು ಕೊಡುವಂಥವನು. 7 ಕೋಟಿ ಮಹಾಮಂತ್ರಗಳಿಗೆ ಸಮನಾದಂತಹ ಗಾಯತ್ರಿ ಮಂತ್ರವನ್ನು ಬ್ರಹ್ಮದೇವನಿಗೆ ಉಪದೇಶ ಮಾಡಿದಂಥವನು ಪರಶಿವ ಅನ್ನುವಂಥದ್ದನ್ನು ವಾಯುಪುರಾಣ ಹೇಳುತ್ತೆ. ವರದೇವತೆಯ ಆಜ್ಞಾನುವರ್ತಿಗಳಾಗಿ ಬ್ರಹ್ಮ, ವಿಷ್ಣು, ಮಹೇಶ್ವರರು ಸೃಷ್ಟಿ ಆಗು ಹೋಗುಗಳನ್ನು ನಿರ್ವಹಣೆ ಮಾಡ್ತಾರೆ. ಇಲ್ಲಿ ಮಹೇಶ್ವರನು ಸಮಸ್ತ ಸೃಷ್ಟಿಯನ್ನು ಕೂಡ ವಿಲೀನ ಮಾಡಿಕೊಳ್ತಾನೆ ಅನ್ನುವಂಥದ್ದು. ಬ್ರಹ್ಮ ಸೃಷ್ಟಿಕರ್ತ, ವಿಷ್ಣು ಸ್ಥಿತಿಕರ್ತ, ಮಹೇಶ್ವರ ಲಯಕರ್ತ. ಮಹಾವಿಷ್ಣುವನ್ನು ನಾವು ಪ್ರತ್ಯೇಕವಾಗಿ ಪೂಜಿಸಬಹುದು, ಆದರೆ ಪರಶಿವನನ್ನು ಪಾರ್ವತಿ ಸಹಿತವಾಗಿಯೇ ಪೂಜಿಸಬೇಕು.
ಮಾತೆ ಪಾರ್ವತಿಯ ಸಂಕಲ್ಪದಿಂದ ಜನಿಸಿದಂತಹ ದುರ್ಗೆ, ಭೈರವಿ, ಚಾಮುಂಡಿ, ಕಾಳಿ, ಶಾಂಭವಿ, ಅಂಬಿಕೆ, ಉಮಾ, ಈಶ್ವರಿ ಮುಂತಾದಂತಹ ದೇವಿ ಸ್ವರೂಪಿಣಿಯರನ್ನ ಶಿವರಹಿತವಾಗಿಯೇ ಪೂಜಿಸಬಹುದು. ಆದರೆ ಆದಿಮಾತ ಪಾರ್ವತಿಯನ್ನ ಪರಶಿವನ ಸಹಿತವಾಗಿಯೇ ಪೂಜಿಸಬೇಕು ಅನ್ನುವಂಥದ್ದು ಹಿರಿಯರು ಅನುಸರಿಸಿಕೊಂಡು ಬಂದಿರುವಂತಹ ಒಂದು ಪ್ರತೀತಿ. ಪರಶಿವನಿಗೆ ತನ್ನ ಭಕ್ತರ ಮೇಲೆ ಹೇಳಲಾಗದಷ್ಟು ಪ್ರೀತಿ ಇದೆಯಂತೆ. ಆದ್ದರಿಂದಲೇ ಪರಶಿವನು ಬೇಗ ಸಂತುಷ್ಟನಾಗಿ ತನ್ನ ಭಕ್ತರ ಬೇಡಿಕೆಗಳನ್ನು ಈಡೇರಿಸುವಂಥವನು. ಮಾತೆ ಪಾರ್ವತಿಯೂ ಸಹ ಪರಮ ಕರುಣಾಳು. ಹಾಲಿಗಾಗಿ ಅಳುವ ಶಿಶುವನ್ನು ತಾಯಿ ಹೇಗೆ ಸಂತೈಸ್ತಾಳೋ ಹಾಗೆ ಪಾರ್ವತಿಯು ಕೂಡ ತನ್ನ ಭಕ್ತರನ್ನು ಅನುಗ್ರಹಿಸ್ತಾಳೆ ಅನ್ನುವಂಥದ್ದು ಕೂಡ ಇದೆ. ಈ ಸರ್ವ ಸೃಷ್ಟಿಯಲ್ಲಿ 33 ಕೋಟಿ ಜೀವರಾಶಿಗಳಿರುವಂಥದ್ದು. ಯಾವುದೇ ಒಂದು ಜೀವಿಗೂ ಆಹಾರ ಸಿಗದೆ ಉಪವಾಸವಿದ್ದರೆ ಆ ದಿನ ಪಾರ್ವತಿ ಊಟ ಮಾಡಲ್ವಂತೆ. ಆದ್ದರಿಂದ ಆ ತಾಯಿಯನ್ನು ಅನ್ನಪೂರ್ಣೇಶ್ವರಿ ಅಂತ ಹೇಳಿ ಕರೀತಾರೆ. ಈ ಸೃಷ್ಟಿಯಲ್ಲಿರುವಂತಹ ಸ್ತ್ರೀಯರೆಲ್ಲರೂ ಕೂಡ ಪಾರ್ವತಿಯ ಪ್ರತಿರೂಪಗಳು. ಹಾಗೆ ಶಿವಭಕ್ತರಿಗೆ ಕಾರ್ತಿಕ ಮಾಸ ಸರ್ವಶ್ರೇಷ್ಠವಾದಂಥ ಮಾಸ. ಈ ಮಾಸದಲ್ಲಿ ಕಾರ್ತಿಕ ವ್ರತವನ್ನು ಮಾಡಿದರೆ ತುಂಬ ಒಳ್ಳೆಯದು. ಕಾರ್ತಿಕ ವ್ರತದಿಂದ ಸರ್ವ ವಿಧವಾದಂತಹ ಪಾಪ, ದಾರಿದ್ರ್ಯ, ಕಷ್ಟಗಳು ಕೂಡ ನಿವಾರಣೆಯಾಗುತ್ತೆ. ಕಾರ್ತಿಕ ಶ್ರಾವಣ ಮಾಸಗಳಲ್ಲಿ ಬರುವಂತಹ 8 ಸೋಮವಾರಗಳಂದು ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತಕ್ಕೆ ಎದ್ದು ಪವಿತ್ರ ತೀರ್ಥಗಳಿಗೆ ಹೋಗಿ ಸ್ನಾನವನ್ನು ಮಾಡಿ ಅಲ್ಲಿನ ಮಣ್ಣು ಅಥವಾ ಮರಳಿನಿಂದ ಶಿವಲಿಂಗವನ್ನು ಮಾಡಿ ಪೂಜೆಯನ್ನು ಮಾಡಿದರೆ ಶುಭವಾಗುತ್ತೆ ಅನ್ನುವಂಥದ್ದು ಪುರಾಣಗಳಲ್ಲಿ ಹೇಳಲ್ಪಟ್ಟಿರುವಂಥದ್ದು. ಈ ಪೂಜೆಯ ನಂತರ ಲಿಂಗವನ್ನು ಜಲದಲ್ಲಿ ವಿಸರ್ಜನೆ ಮಾಡಬೇಕು ಅನ್ನುವಂಥದ್ದು ಕೂಡ ಇದೆ. ಕಾರ್ತಿಕ ಮಾಸದಲ್ಲಿ ಬರುವಂತಹ ಪ್ರತಿಯೊಂದು ಸೋಮವಾರವೂ ಆಹಾರ ಧಾನ್ಯಗಳ ಹಿಟ್ಟಿನಿಂದ ಶಿವಲಿಂಗ, ಅಂದರೆ ಅಕ್ಕಿ, ಜೋಳ, ರಾಗಿ, ಗೋಧಿ ಹೀಗೆ ಈ ಆಹಾರ ಧಾನ್ಯಗಳ ಹಿಟ್ಟಿನಿಂದ ಶಿವಲಿಂಗವನ್ನು ಮಾಡಿ ಬಿಲ್ವ ದಳಗಳಿಂದ ಪೂಜಿಸುತ್ತಾ ಕೊನೆಯ ಕಾರ್ತಿಕ ಸೋಮವಾರದಂದು ಕಾರ್ತಿಕ ವ್ರತವನ್ನು ಮಾಡ್ತಾರೆ. ಶಿವಭಕ್ತರಿಗೆ ಅನ್ನ ಸಂತರ್ಪಣೆಯನ್ನು ಮಾಡಿದರೆ ಸರ್ವ ರೀತಿಯಲ್ಲೂ ಕೂಡ ಶುಭವಾಗುತ್ತೆ ಅನ್ನುವಂಥ ಒಂದು ಪ್ರತೀತಿ ಕೂಡ ಇದೆ. ಈ ಸಮಯದಲ್ಲಿ ಗೋಪೂಜೆಯನ್ನು ಮಾಡಿದರೆ ಶೀಘ್ರ ಫಲ ದೊರೆಯುತ್ತೆ. ಪರಶಿವನು ಆಡಂಬರ ಪ್ರಿಯನಲ್ಲ, ಸರಳ ಪೂಜೆಯೇ ಶಿವನಿಗೆ ಇಷ್ಟವಾಗಿರುವಂಥದ್ದು. ಶಿವನಿಗೆ ಧೂಪ, ಭಸ್ಮಧಾರಣೆ, ಕ್ಷೀರ, ಕ್ಷೀರಾನ್ನದ ನೈವೇದ್ಯ ಇವುಗಳು ಅತ್ಯಂತ ಪ್ರಿಯವಾಗಿರುವಂಥದ್ದು. ಶಿವನ ಹೆಸರಿನಲ್ಲಿ ಮೂಕ ಪ್ರಾಣಿಗಳಿಗೂ ಕೂಡ ಈ ಕಾರ್ತಿಕ ಮಾಸದಲ್ಲಿ ಆಹಾರವನ್ನು ನೀಡಬೇಕು. ಯಾಕೆ ಅಂತ ಹೇಳಿದ್ರೆ ಭೂತೇಶ್ವರನಾದಂತಹ ಶಿವ ಪ್ರಾಣಿ ಪ್ರಿಯನಾಗಿರೋದ್ರಿಂದ ಪ್ರತಿಯೊಂದು ಜೀವಿಯಲ್ಲಿಯೂ ಕೂಡ ವಾಸ ಮಾಡ್ತಾ ಇರ್ತಾನೆ. ಆದ್ದರಿಂದ ಅನವಶ್ಯಕವಾಗಿ ಪ್ರಾಣಿಗಳನ್ನು ಹಿಂಸೆ ಮಾಡದೆ ಪ್ರಾಣಿಗಳಿಗೆ ಕೈಲಾದ ಆಹಾರವನ್ನು ಅಥವಾ ಗ್ರಾಸವನ್ನು ನೀಡಬೇಕು. ಇದು ಕಾರ್ತಿಕ ಮಾಸದಲ್ಲಿ ಅನುಸರಿಸಬೇಕಾದಂತಹ ಒಂದು ಸಣ್ಣ ಕೈಂಕರ್ಯವಾಗಿದೆ. ಜೊತೆಗೆ ಶಿವನನ್ನು ಲಿಂಗರೂಪದಲ್ಲಿಯೇ ಪೂಜಿಸಬೇಕು ಅನ್ನುವಂಥದ್ದು. ನಿತ್ಯ ಪೂಜೆಗೆ ಶಿವಲಿಂಗವೇ ಸರ್ವಶ್ರೇಷ್ಠವಾಗಿರುವಂಥದ್ದು. ಶಿವಾಲಯಗಳಲ್ಲಿ ಶಿವಲಿಂಗಕ್ಕೆ ಎದುರಾಗಿ ನಿಲ್ಲಬಾರದು, ನಿಂತು ನಮಸ್ಕರಿಸಬಾರದು. ಮನೆಯ ಪೂಜಾ ಮಂದಿರದಲ್ಲಿ ಶಿವನ ಫೋಟೋ ಇಟ್ಟರೂ ಕೂಡ ಪೂಜಿಸುವಾಗ ಶಿವಲಿಂಗಕ್ಕೆ ಪೂಜೆಯನ್ನು ಮಾಡಬೇಕು. ಪರಶಿವನ ಪೂಜೆ ಲಿಂಗರೂಪಕ್ಕೇ ಆಗಬೇಕು ಅನ್ನುವಂಥದ್ದು ಭೃಗು ಮಹರ್ಷಿಗಳ ನಿಯಮ ಇದೆ. ಆದ್ದರಿಂದಲೇ ಶಿವಾಲಯಗಳಲ್ಲಿ ಶಿವನ ಪ್ರತಿಮೆ ಇರಲ್ಲ, ಲಿಂಗದಲ್ಲಿ ಶಿವ ಪಾರ್ವತಿಯರು ಇರ್ತಾರೆ ಅನ್ನುವಂಥದ್ದು. ಹಾಗಾಗಿ ಅಂತಹ ಪರಶಿವನನ್ನು ವಿಶೇಷವಾದ ಹೂಗಳಿಂದ ಅರ್ಚನೆಯನ್ನು ಮಾಡಬೇಕು. ಇಲ್ಲಿ ಮಲ್ಲಿಗೆ, ಜಾಜಿ, ನಂದ್ಯಾವರ್ತ, ಬಿಳಿ ದಾಸವಾಳ, ಬಿಳಿ ಕಣಗಲೆ, ಸುಗಂಧರಾಜ, ಎಕ್ಕೆಯ ಹೂ, ಕನಕಾಂಬರ, ಬಿಳಿಯ ಕಮಲ ಶ್ರೇಷ್ಠವಾಗಿರುವಂಥದ್ದು. ತುಳಸಿ ದಳಗಳನ್ನು ಶಿವಪೂಜೆಗೆ ಉಪಯೋಗಿಸಬಾರದು. ಮಲ್ಲಿಗೆ, ಜಾಜಿ ಹೂಗಳಿಂದ ಪೂಜಿಸಿದರೆ ಸಾಂಸಾರಿಕ ವೈಷಮ್ಯಗಳು ದೂರವಾಗುತ್ತೆ. ನಂದ್ಯಾವರ್ತ ಹೂವಿನಿಂದ ಶಾಂತಿ ಪ್ರಾಪ್ತಿಯಾಗುತ್ತೆ, ಸುಖ ಪ್ರಾಪ್ತಿಯಾಗುತ್ತೆ. ಬಿಳಿ ದಾಸವಾಳ ಹೂವಿನಿಂದ ಶಿವನನ್ನು ಅರ್ಚನೆ ಮಾಡಿದರೆ ವಿಜಯ ಪ್ರಾಪ್ತಿಯಾಗುತ್ತೆ. ಬಿಳಿ ಕಣಗಳೆ ಹೂವಿನಿಂದ ಸುಖ ಸಮೃದ್ಧಿಗಳು ಮತ್ತು ಸಂತೋಷವೂ ಕೂಡ ಪ್ರಾಪ್ತಿಯಾಗುತ್ತೆ. ಸುಗಂಧರಾಜ ಹೂವಿನಿಂದ ಸಂಸಾರದಲ್ಲಿ ಮೈತ್ರಿ, ಯಾವುದೇ ಪತಿ ಪತ್ನಿಯರ ಮಧ್ಯೆ ಒಂದು ವೈರತ್ವ ಅನ್ನುವಂಥದ್ದು ಇದ್ದರೆ ಅಥವಾ ಹೊಂದಾಣಿಕೆ ಇಲ್ಲದೇ ಇದ್ದರೆ ಇಲ್ಲಿ ಮೈತ್ರಿ ಏರ್ಪಡುತ್ತೆ. ಹಾಗೆ ಎಕ್ಕೆ ಹೂಗಳ ಹಾರದಿಂದ ದುಃಖ ವಿನಾಶ ಉಂಟಾಗುತ್ತೆ. ಕನಕಾಂಬರ ಹೂವಿನ ಹಾರದಿಂದ ಮೋಕ್ಷ ಪ್ರಾಪ್ತಿಯಾಗುತ್ತೆ, ಜ್ಞಾನ ಪ್ರಾಪ್ತಿ ಕೂಡ ಆಗುವಂಥದ್ದು. ಹಾಗೆ ಬಿಳಿ ಕಮನಗಳಿಂದ ಸಂಕಲ್ಪ ಸಿದ್ಧಿ, ಸಂಯೋಗ ಪ್ರಾಪ್ತಿಯಾಗುತ್ತೆ. ಹೀಗೆ ವಿವಿಧ ಹೂಗಳಿಂದ ಅರ್ಚನೆಯನ್ನು ಮಾಡುವಂಥದ್ದು, ಅದರಲ್ಲೂ ಶಿವನಿಗೆ ಬಿಲ್ವಪತ್ರೆ ಅತ್ಯಂತ ಪ್ರಿಯವಾಗಿರುವಂಥದ್ದು. ಹಾಗಾಗಿ ಪ್ರತಿ ಸೋಮವಾರದಂದು ಬಿಲ್ವಪತ್ರೆಯಿಂದ ಶಿವನನ್ನು ಅರ್ಚನೆಯನ್ನು ಮಾಡಿದ್ರೆ ಸರ್ವ ದುಃಖಗಳು ಕೂಡ ನಿವಾರಣೆಯಾಗುತ್ತೆ ಅನ್ನುವಂಥದ್ದು ಶಿವಪುರಾಣದಲ್ಲಿ ಹೇಳಿರುವಂಥ ಮಾತು. ಹಾಗೆ ಶಿವಭಕ್ತರನ್ನು ಕಂಡರೆ ಸಾಕು, ದುಷ್ಟಶಕ್ತಿಗಳು, ಯಾವುದೇ ಪ್ರೇತ ಪಿಶಾಚಿಗಳು ಕೂಡ ಓಡಿ ಹೋಗುತ್ತವೆ ಅನ್ನುವಂಥದ್ದು ಕೂಡ.
ಹಾಗೆ ಶನಿದೇವರು ಸಹ ಶಿವಭಕ್ತರ ಹತ್ತಿರಕ್ಕೆ ಬರಲಿಕ್ಕೆ ಹೆದರ್ತಾನೆ. ವಿಷ ಪ್ರಾಣಿಗಳಾದಂತಹ ಹಾವು ಚೇಳುಗಳು ಕೂಡ ಶಿವಭಕ್ತರಿಂದ ದೂರ ಸರಿಯುತ್ತವೆ. ಶಿವಭಕ್ತರಿಗೆ ಆಕಸ್ಮಿಕ ಅಪಘಾತಗಳು ಆಗೋದಿಲ್ಲ. ಸದಾ ಶಿವನ ಧ್ಯಾನದಲ್ಲಿ ಇರುವಂಥವರಿಗೆ ಎಲ್ಲ ರೀತಿಯಲ್ಲೂ ಕೂಡ ಸಂತೃಪ್ತಿ, ಸುಖ, ಸಂತೋಷಗಳು ಪ್ರಾಪ್ತಿಯಾಗತ್ತೆ ಅನ್ನುವಂಥದ್ದನ್ನು ಕೂಡ ಪುರಾಣಗಳು ಹೇಳಿದೆ. ಹಾಗಾಗಿ ಮೇಲ್ಕಂಡ ನಿಯಮಗಳನ್ನು ಪರಿಪಾಲನೆ ಮಾಡಿ ಶಿವಪೂಜೆಯನ್ನು ಪ್ರತಿ ಸೋಮವಾರದಂದು ಮಾಡಿದ್ರೆ ಎಲ್ಲ ಇಷ್ಟಾರ್ಥಗಳನ್ನು ಕೂಡ ಪಾರ್ವತಿ ಪರಮೇಶ್ವರರು ಕರುಣಿಸ್ತಾರೆ ಅನ್ನುವಂತಹ ಮಾತನ್ನು ಕೂಡ ಭೃಗು ಮಹರ್ಷಿಗಳು ಹೇಳಿದ್ದಾರೆ. ಹಾಗಾಗಿ ವೀಕ್ಷಕರೇ, ಕಾರ್ತಿಕ ಮಾಸ ಈ ದೀಪಾವಳಿಯ ಸಂದರ್ಭದಲ್ಲಿ ಶಿವನ ಆರಾಧನೆಯನ್ನು ಮಾಡಿ ಶಿವಕೃಪೆಗೆ ಪಾತ್ರರಾಗಿ ಅಂತ ಹೇಳಿ ಸಿರಿಗನ್ನಡ ಸುದ್ದಿವಾಹಿನಿಯ ಪರವಾಗಿ ಪ್ರಾರ್ಥಿಸುತ್ತೇನೆ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ಈ ದಿನ ನಿಮ್ಮ ರಾಶಿಯ ಅಧಿಪತಿಯಾದಂತಹ ಕುಜ ವ್ಯಯಸ್ಥಾನದಲ್ಲಿದ್ದಾನೆ. ಅಂದರೆ ಮೀನ ರಾಶಿಯಲ್ಲಿರುವಂತಹ ಕುಜ ನಿಮಗೆ 12ರ ಸ್ಥಾನಕ್ಕೆ ಬರುವಂಥದ್ದು. ಹಾಗಾಗಿ 12ರಲ್ಲಿ ಕುಜ ಇದ್ದಾಗ ಸ್ವಲ್ಪ ಮಾನಸಿಕವಾಗಿ ಚಿಂತೆಗಳು ಮೂಡುವಂಥದ್ದು, ಹಾಗೆ ಮಾನಸಿಕವಾಗಿ ಸ್ವಲ್ಪ ಒತ್ತಡ ಇದೆ, ಭಾವನಾತ್ಮಕವಾಗಿ ಈ ದಿನ ಸ್ವಲ್ಪ ಒಂದು ರೀತಿಯಲ್ಲಿ ಮನಸ್ಸು ನಿಮ್ಮ ನಿಯಂತ್ರಣದಲ್ಲಿ ಇರಲ್ಲ. ಹಾಗಾಗಿ ಯಾವುದೇ ಕೆಲಸ ಕಾರ್ಯಗಳಲ್ಲೂ ಕೂಡ ಪೂರ್ಣವಾದಂತಹ ಒಂದು ಆಸಕ್ತಿ ಇಲ್ಲ. ಕೆಲಸವನ್ನು ಮಾಡಬೇಕು ಅಂತಿದೆ ದೇಹ, ಅಂದರೂ ಮನಸ್ಸು ಅದಕ್ಕೆ ಸರಿಯಾಗಿ ಸಪೋರ್ಟ್ ಮಾಡ್ತಾ ಇಲ್ಲ. ಸರಿಯಾದ ಸಮಯಕ್ಕೆ, ಸೂಕ್ತವಾದಂತಹ ಸಮಯದಲ್ಲಿ ಕೆಲವು ಕೆಲಸಗಳನ್ನು ಪ್ರಾರಂಭ ಮಾಡಲಿಕ್ಕೆ ಅಸಮರ್ಥತೆ ನಿಮ್ಮಲ್ಲಿ ಈ ದಿನ ಕಾಡುವಂಥದ್ದು. ಹಾಗಾಗಿ ಯಾರಾದರೂ ನಿಮ್ಮ ಜವಾಬ್ದಾರಿಯನ್ನು ಎಚ್ಚರಿಸಿದ ನಂತರವೇ ಕೆಲಸದಲ್ಲಿ ತೊಡಗುವಂಥದ್ದು, ಅಲ್ಲಿಯವರಿಗೆ ನೀವಾಯಿತು, ನಿಮ್ಮ ಒಂದು ಕಲ್ಪನಾ ಲೋಕ ಆಯಿತು ಅನ್ನುವಂಥ ಧಾಟಿಯಲ್ಲಿ ಈ ಸಂದರ್ಭದಲ್ಲಿ ಇರ್ತೀರಿ. ಹಾಗೆ ವಯೋವೃದ್ಧರಿಗೆ ಸಹಾಯ ಮಾಡುವಂಥ ಒಂದು ವಿಶೇಷ ಸಂದರ್ಭ ನಿಮಗೆ ಒದಗಿ ಬರುವಂಥದ್ದು. ಹಾಗೆ ಚಂದ್ರ ನಿಮಗೆ ಈ ಸಂದರ್ಭದಲ್ಲಿ 4ರ ಸ್ಥಾನದಲ್ಲಿ ಇರುವಂಥದ್ದು. ಈ 4ರಲ್ಲಿದ್ದಾಗ ಕುಟುಂಬದಲ್ಲಿ ಏನೋ ಒಂದು ಅಸಂತೋಷ ಇದೆ, ಅದರಲ್ಲೂ ಮಾತೃ ಸ್ಥಾನದಲ್ಲಿ ಇರುವಂಥವರ ಜೊತೆ ಈ ದಿನ ಸ್ವಲ್ಪ ವೈಮನಸ್ಯ ಉಂಟಾಗುವಂಥದ್ದು, ಏನೋ ಅಭಿಪ್ರಾಯ ಭೇದ ಈ ಸಂದರ್ಭದಲ್ಲಿ ಬರುವಂಥದ್ದಾಗುತ್ತೆ. ಹಾಗಾಗಿ ನಿಮ್ಮ ತಾಯಿಯವರ ಆರೋಗ್ಯದ ಬಗ್ಗೆ ಗಮನ ಕೊಡಬೇಕು. ಹಾಗೆ ಅವರು ಹೇಳುವಂಥ ಯಾವುದೇ ಒಂದು ಮಾತನ್ನು ಕೂಡ ಈ ದಿನ ಆಲಿಸಬೇಕು ಅನ್ನುವಂಥದ್ದು, ಕೇಳಿಸ್ಕೊಳ್ಬೇಕು ಅನ್ನುವಂಥದ್ದು ಈ ಸಂದರ್ಭದಲ್ಲಿ ನೀವು ಸಂಕಲ್ಪ ಮಾಡಬೇಕು. ಇನ್ನು ಉದ್ಯೋಗ ಕ್ಷೇತ್ರದಲ್ಲಿ ಸ್ವಲ್ಪ ಒತ್ತಡ ಇರುವಂತಹ ದಿನ, ಪ್ರಯಾಣದಲ್ಲಿ ಅಡೆತಡೆಗಳಿರುವಂತಹ ದಿನ, ಪ್ರಯಾಣ ಸೌಖ್ಯ ನಿಮಗೆ ಅಷ್ಟಾಗಿ ಇಲ್ಲ. ಹಾಗಾಗಿ ಯಾವುದೇ ಒಂದು ಉದ್ದೇಶಿತ ಕಾರ್ಯಕ್ಕೆ ಹೋಗುವಂತಹ ಪ್ರಯಾಣ ಸ್ವಲ್ಪ ಎಚ್ಚರಿಕೆ ಇರಲಿ. ಅದರಲ್ಲೂ ನೀವೇ ವಾಹನವನ್ನು ಓಡಿಸ್ತಾ ಇರುವಂತಹ ಸಂದರ್ಭ ಸ್ವಲ್ಪ ಜಾಗ್ರತೆ. ಇನ್ನು ಸ್ವಂತ ವ್ಯಾಪಾರದಲ್ಲಿ ನೋಡಿ ಅತ್ಯುತ್ತಮವಾದಂಥ ಲಾಭ ಇದೆ, ಮನಸ್ಸಿಗೆ ಸಮಾಧಾನ ಆಗುವಂಥ ರೀತಿಯಲ್ಲಿ ನಿಮಗೆ ಲಾಭ ಇದೆ ಸ್ವಂತ ಬಿಸ್ನೆಸ್ಸನ್ನು ಮಾಡ್ತಾ ಇರುವಂಥವ್ರಿಗೆ. ಹಾಗೆ ಮನೆಯ ಹಿರಿಯರೊಂದಿಗೆ ಈ ದಿನ ಕೂಡ ಎಲ್ಲೋ ಒಂದು ಕಡೆ ಮಾತಿಗೆ ಮಾತು ಬೆಳೆಯುವಂಥದ್ದು, ಭಿನ್ನಾಭಿಪ್ರಾಯಗಳು ಮುಂದುವರಿಯುವಂತಹ ಸಾಧ್ಯತೆಗಳೇ ಹೆಚ್ಚಾಗಿರುವಂಥದ್ದು. ಇನ್ನು ವ್ಯಾಪಾರ ವ್ಯವಹಾರದಲ್ಲಿ ಸ್ವಲ್ಪ ಮೋಸ ಆಗುವಂತಹ ಕಾರಣ ಇದು ನಿಮ್ಮ ಮನಸ್ಸಿಗೆ ತುಂಬ ನಿರಾಸೆಯನ್ನು ಉಂಟು ಮಾಡುವಂಥದ್ದಾಗುತ್ತೆ. ಜೊತೆಗೆ ಈ ದಿನ ಹಣಕಾಸಿನ ಸ್ಥಿತಿಯಲ್ಲೂ ಕೂಡ ಸ್ವಲ್ಪ ಇಳಿಮುಖ ಆಗುವಂಥದ್ದು. ಹಾಗಾಗಿ ಖರ್ಚು ವೆಚ್ಚಗಳ ಬಾಬ್ತು ಸ್ವಲ್ಪ ನಿಯಂತ್ರಣದಲ್ಲಿಟ್ಕೊಳ್ಳಿ, ನಿಮ್ಮ ಆರೋಗ್ಯವನ್ನು ನೋಡಿಕೊಳ್ಳಿ, ಮನೆಯಲ್ಲಿರುವಂತಹ ಹಿರಿಯರ ಜೊತೆ ಯಾವುದೇ ಕಾರಣಕ್ಕೂ ಈ ದಿನ ಚರ್ಚೆಯನ್ನು ಮಾಡಬೇಡಿ. ಈ ದಿನ ನಿಮ್ಮ ರಾಶಿಯ ಬೀಜಾಕ್ಷರ ಮಂತ್ರವನ್ನು ಕೇಳಿಸ್ಕೊಳ್ಳಿ, ಜೊತೆಗೆ ಲಕ್ಷ್ಮೀ ನೃಸಿಂಹ ಸ್ತೋತ್ರವನ್ನು ಕೂಡ ಪಠನೆ ಮಾಡಿ ಅತ್ಯುತ್ತಮ ಫಲ ನಿಮ್ಮದಾಗುತ್ತೆ. ನಿಮ್ಮ ಅದೃಷ್ಟದ ಬಣ್ಣ ಬಿಳಿ, ಅದೃಷ್ಟದ ದಿಕ್ಕು ಪೂರ್ವ ದಿಕ್ಕು. ವೃಷಭರಾಶಿ. ವೃಷಭರಾಶಿಯವರಿಗೆ ಈ ದಿನ ಬಹಳ ಮಹತ್ವದ ದಿನ, ಬಹಳ ಪ್ರಮುಖವಾದಂತಹ ದಿನ. ಅದರಲ್ಲೂ ವಿಶೇಷವಾಗಿ ನಿಮ್ಮ ರಾಶಿಯ ಅಧಿಪತಿ ಶುಕ್ರ ಕನ್ಯಾ ರಾಶಿಯಲ್ಲಿ ಸ್ಥಿತನಾಗಿರುವಂಥದ್ದು. ಅಂದರೆ ಪಂಚಮ ಸ್ಥಾನದಲ್ಲಿ ಶುಕ್ರ ಇದ್ದಾನೆ, ಅಂದರೆ ಪೂರ್ವ ಪುಣ್ಯ ಸ್ಥಾನದಲ್ಲಿ ಶುಕ್ರ ಇದ್ದರೆ ವಿಶೇಷತೆ ನಿಮ್ಮ ಮಕ್ಕಳಿಂದ ಒಂದು ಒಳ್ಳೆಯ ಸುದ್ದಿಯನ್ನು ಕೇಳುವಂತಹ ದಿನ. ಹಾಗೆ ಮಕ್ಕಳ ಭವಿಷ್ಯದ ಬಗ್ಗೆ ನೀವು ಕಟ್ಟಿಕೊಂಡಂತಹ ಕನಸು ಸಾಕಾರ ಆಗುವಂಥದ್ದು, ಕನಸು ನನಸಾಗತ್ತೆ. ನೋಡಿ, ಈ ದಿನ ಯಾರೋ ಬಂದು ಅದಕ್ಕೆ ಪ್ರೇರೇಪಣೆಯನ್ನು ನೀಡುವಂಥವ್ರು ಅಥವಾ ಮತ್ತಷ್ಟು ಒಂದು ಮಾಹಿತಿಯನ್ನು ಮಾರ್ಗದರ್ಶನವನ್ನು ನೀಡುವಂತಹ ಹೆಚ್ಚಿನ ಸಾಧ್ಯತೆ ಈ ದಿನ ಇರುವಂಥದ್ದು. ಶುಕ್ರ 5ರಲ್ಲಿದ್ದಾಗ ಒಳ್ಳೆಯ ಸ್ನೇಹಿತರು ಸಿಕ್ಕುವಂಥದ್ದು, ಅದರಲ್ಲೂ ಕಷ್ಟ ಕಾಲದಲ್ಲಿ ನಿಮಗೆ ನೆರವಿಗೆ ಬೇಕಾದಂತಹ ಸ್ನೇಹಿತರನ್ನು ನಿರೀಕ್ಷೆ ಮಾಡ್ತಾ ಇದ್ರೆ ಅಂಥವರು ಈ ದಿನ ಬಂದು ನಿಮ್ಮ ಸಹಾಯಕ್ಕೆ ನಿಲ್ಲುವಂಥವ್ರು. ಸುಮ್ಮನೆ ಮಾತಾಡುವಂತಹ ಸ್ನೇಹಿತರು ಸಿಕ್ಕಲ್ಲ, ನಿಜವಾಗ್ಲೂ ನಿಮ್ಮ ಕೆಲಸ ಮಾಡುವಂಥವ್ರು, ನಿಮಗಾಗಿ ಕಾಯ ವಾಚ ಮನಸ ನಿಮ್ಮ ಜೊತೆಯಲ್ಲಿರುವಂಥವ್ರು, ನಿಷ್ಠಾವಂತ ಸ್ನೇಹಿತರು ಈ ದಿನ ನಿಮಗೆ ದೊರೆಯುವಂಥದ್ದಾಗತ್ತೆ. ಹಾಗಾಗಿ ಕಷ್ಟದಲ್ಲಿ ಅವರ ಒಂದು ಉಪಕಾರವನ್ನು ಕೂಡ ನೀವು ಸ್ಮರಣೆ ಮಾಡಿ ಅವರಿಗೆ ಒಂದು ಕೃತಜ್ಞತೆಯನ್ನು ಹೇಳುವಂತಹ ಒಂದು ವಿಶೇಷ ದಿನ ಇದು.
ಹಾಗೆ ಪ್ರಣಯ ಪ್ರಸಂಗಗಳಲ್ಲಿ ಕೆಲವರಿಗೆ ತುಂಬ ಜಯ ಪ್ರಾಪ್ತಿಯಾಗುವಂಥದ್ದು. ಅದರಲ್ಲೂ ಸಂಗಾತಿಗಳಿಗೆ ಈ ದಿನ ಹೇಳಿ ಮಾಡಿಸಿದಂತಹ ದಿನ, ನಿಮ್ಮ ಮನದಾಳದ ಬಯಕೆಗಳನ್ನು ಈ ದಿನ ನೀವು ಹೇಳಿಕೊಳ್ಬಹುದು. ಹಾಗಾಗಿ ನಿಮ್ಮ ಯಾವುದೇ ಒಂದು ಅಭಿಪ್ರಾಯಕ್ಕಾಗಲಿ ನಿಮ್ಮ ಮಾತಿಗೆ ಈ ದಿನ ಹೆಚ್ಚಿನ ಒಂದು ಗೌರವ ಮನ್ನಣೆ ಅನ್ನುವಂಥದ್ದು ಸಿಕ್ಕತ್ತೆ. ಹಾಗಾಗಿ ನಿಮ್ಮ ಮಾತು ಬಹಳ ಪ್ರಮುಖವಾಗಿ ಈ ದಿನ ಇರುವಂಥದ್ದು. ಅದರಲ್ಲೂ ಒಳ್ಳೆಯ ಹೆಸರನ್ನು ಖ್ಯಾತಿಯನ್ನು ಪಡೆಯುವಂತಹ ಸಾಧ್ಯತೆ ಈ ದಿನ ಹೆಚ್ಚಾಗಿರುವಂಥದ್ದು. ಹಾಗಾಗಿ ನಿಮ್ಮ ಟ್ಯಾಲೆಂಟ್ಗೆ ಈ ದಿನ ಒಂದು ವ್ಯವಸ್ಥಿತವಾದಂತಹ ವೇದಿಕೆ ಸಿಕ್ಕುವಂಥದ್ದಾಗತ್ತೆ. ಉದ್ಯೋಗ ಸ್ಥಳದಲ್ಲಿ ನೋಡಿ, ಕೆಲಸದ ಒತ್ತಡ ಈ ದಿನವೂ ಕೂಡ ಇರುವಂಥದ್ದು ನಿಮಗೆ. ಅದನ್ನು ಕೂಡ ಇಂತಹ ಒಂದು ಕಷ್ಟದ ಸಮಯದಲ್ಲೂ ನಿಭಾಯಿಸುವಂತಹ ಒಂದು ವ್ಯವಧಾನ ನಿಮ್ಮಲ್ಲಿ ಈ ದಿನ ಇದೆ. ಹಾಗೆ ಕೆಲವು ವಿಷಯಗಳಿಂದ, ಅಂದರೆ ತೀರಾ ಹತ್ತಿರದ ಬಂಧುಗಳು ಹೇಳುವಂತಹ ವಿಷಯಗಳಿಂದ ನಿಮ್ಮ ಮನಸ್ಸಿಗೆ ಸ್ವಲ್ಪ ಆಘಾತ ಉಂಟಾಗುವಂತಹ ಸಾಧ್ಯತೆ ಕೂಡ ಈ ದಿನ ಇದೆ. ಉದ್ಯೋಗದಲ್ಲಿ ಬದಲಾವಣೆಯನ್ನು ಬಯಸುವಂಥವ್ರು ಇದ್ದಾರೆ. ವ್ಯಾಪಾರ ವ್ಯವಹಾರಗಳು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆಗಬೇಕು ಅನ್ನುವಂಥವ್ರಿಗೆ ಈ ದಿನ ಉತ್ತಮವಾದಂತಹ ಫಲ. ಯಾಕೆಂದರೆ ಚಂದ್ರ ತೃತೀಯ ಸ್ಥಾನದಲ್ಲಿ ಇದ್ದಾನೆ. ವಿಕ್ರಮ ಸ್ಥಾನದಲ್ಲಿ ಚಂದ್ರ ಇದ್ದರೆ ನಿಮ್ಮ ವ್ಯಾಪಾರ ವ್ಯವಹಾರಗಳು ಅಥವಾ ನಿಮ್ಮ ಪ್ರತಿ ಪ್ರಯತ್ನದಲ್ಲೂ ಕೂಡ ಹೆಚ್ಚಿನ ಫಲವನ್ನು ನೀವು ನಿರೀಕ್ಷೆ ಮಾಡಬಹುದು. ಎಲ್ಲವೂ ಕೂಡ ನಿಮ್ಮಂತೆ ಆಗುವಂತಹ ದಿನ. ಇಟ್ ಈಸ್ ಯುವರ್ ಡೇ. ಅದಕ್ಕಾಗಿ ಇಷ್ಟೆಲ್ಲ ಸೌಲಭ್ಯವನ್ನು ಕೊಟ್ಟಂತಹ ಭಗವಂತನನ್ನು ಸ್ಮರಣೆ ಮಾಡುವಂಥದ್ದು ಬಹಳ ಮುಖ್ಯ ಈ ದಿನ. ನಿಮ್ಮ ಇಷ್ಟ ದೇವರನ್ನು ಆರಾಧನೆ ಮಾಡಿ, ನಿಮ್ಮ ರಾಶಿಯ ಬೀಜಾಕ್ಷರ ಮಂತ್ರವನ್ನು ಕೇಳಿಸ್ಕೊಳ್ಳಿ. ಜೊತೆಗೆ ಈ ದಿನ ವಿಶೇಷವಾಗಿ ನಿಮ್ಮ ಅದೃಷ್ಟದ ಬಣ್ಣ ಗುಲಾಬಿ, ಗುಲಾಬಿ ಬಟ್ಟೆಗಳನ್ನು ಧರಿಸುವಂಥದ್ದು ಅಥವಾ ಗುಲಾಬಿ ಹೂವಿನಿಂದ ಭಗವಂತನ ಅರ್ಚನೆಯನ್ನು ಮಾಡುವಂಥದ್ದು, ಪೂಜನೆಯ ಮಾಡುವಂಥದ್ದನ್ನು ಮಾಡಿ ವಿಶೇಷ ಫಲ ನಿಮ್ಮದಾಗತ್ತೆ. ಹಾಗೆ ನಿಮ್ಮ ಅದೃಷ್ಟದ ದಿಕ್ಕು ಈಶಾನ್ಯ ದಿಕ್ಕು. ಮಿಥುನ ರಾಶಿ. ಮಿಥುನ ರಾಶಿಯವರು ಈ ದಿನ ಸ್ವಲ್ಪ ಎಚ್ಚರಿಕೆಯ ನಡೆಯನ್ನು ಅಳವಡಿಸ್ಕೊಳ್ಬೇಕು ಅನ್ನುವಂಥವ್ರು, ಸ್ವಲ್ಪ ಅಲರ್ಟ್ ಆಗಿರಬೇಕು. ಏಕೆಂದರೆ ಎಲ್ಲ ರಂಗಗಳಿಂದಲೂ ಕೂಡ ಈ ದಿನ ನಿಮ್ಮ ಸತ್ವ ಪರೀಕ್ಷೆ ಆಗುವಂತಹ ದಿನ. ಒಂದು ಆ್ಯಸಿಡ್ ಟೆಸ್ಟ್ ಅಂತ ಹೇಳ್ತಾರಲ್ಲ, ಆ ರೀತಿಯಲ್ಲೇ ಆಗುವಂತಹ ದಿನ. ಏಕೆಂದರೆ ನಿಮ್ಮಲ್ಲಿ ಎಷ್ಟು ಒಂದು ಪರಿಪೂರ್ಣತೆ ಇದೆ, ಹಾಗೆ ಎಷ್ಟು ಅಂತಃಶಕ್ತಿ ಇದೆ ಅನ್ನುವಂಥದ್ದನ್ನು ನಿಮಗೆ ನೀವೇ ನೋಡಿಕೊಳ್ಳುವಂಥ ಒಂದು ವಿಶೇಷ ದಿನ. ಹಾಗಾಗಿ ಒಂದು ಸೆಲ್ಫ್ ಅಸೆಸ್ಮೆಂಟ್ಗೆ ಒಂದು ಒಳ್ಳೆಯ ದಿನ ಇದು. ಈ ಸಂದರ್ಭದಲ್ಲಿ ನಿಮ್ಮ ಕೆಲಸ ಕಾರ್ಯಗಳು ಹೇಗೆ ನಡೀತಾ ಇದೆ, ಹೇಗೆ ನಡೀಬೇಕಾಗಿತ್ತು ಅನ್ನುವಂಥ ಒಂದು ನಿಷ್ಕರ್ಷ ಕೂಡ ಆಗುವಂಥದ್ದು ವಿಶೇಷವಾದಂಥ ದಿನ ಇದು. ಹಾಗೆ ಬಹಳ ದಿನಗಳು ನೆನಪಿನಲ್ಲಿ ಉಳಿಯಬಹುದಾದಂಥ ದಿನ. ಈ ದಿನ ಘಟಿಸುವಂತಹ ಘಟನೆ ಇದು ನಿಮಗೆ ಎಲ್ಲ ರೀತಿಯಲ್ಲೂ ಕೂಡ ಒಂದು ಒಳ್ಳೆಯದನ್ನು ಉಂಟು ಮಾಡುವಂಥದ್ದು. ಹಾಗಾಗಿ ಬಹಳ ದಿನಗಳು ಇದನ್ನು ನೆನಪಿನಲ್ಲಿ ಇಟ್ಕೊಳ್ತೀರಿ. ಹಾಗೆ ಈ ಸಂದರ್ಭದಲ್ಲಿ ನಿಮ್ಮ ರಾಶಿಯ ಅಧಿಪತಿಯಾದಂಥ ಬುಧ ತುಲಾ ರಾಶಿಯಲ್ಲಿ ಇರುವಂಥದ್ದು. ಹಾಗಾಗಿ ಪಂಚಮದಲ್ಲಿ ಬುಧ ಇದ್ದರೆ ಎಲ್ಲ ಒಂದು ಕಡೆ ಸ್ವಲ್ಪ ಅಗೌರವಕ್ಕೆ ಪಾತ್ರರಾಗುವಂಥದ್ದಾಗತ್ತೆ. ಹಾಗಾಗಿ ಈ ದಿನ ನಿಮ್ಮದಲ್ಲದ ಕೆಲಸಗಳನ್ನು ಮಾಡಬೇಡಿ. ನಿಮ್ಮ ಕೈಲಾಗುವಂತಹ ಕೆಲಸಗಳನ್ನು ಮಾತ್ರ ಮಾಡುವಂಥದ್ದನ್ನು ಮಾಡಿ. ಹಾಗೆ ಯಾರಿಗೂ ಕೂಡ ಒಂದು ಫಾಲ್ಸ್ ಪ್ರಾಮಿಸ್ ಮಾಡುವಂಥದ್ದು, ಅಂದರೆ ಭರವಸೆಗಳನ್ನು ನೀಡುವಂಥದ್ದು, ನಿಮಗೆ ಸಾಧ್ಯವಾಗದಂತಹ ಭರವಸೆಗಳನ್ನು ನೀಡಿ ಎಲ್ಲ ಒಂದು ಕಡೆ ನಿಮ್ಮ ಗೌರವಕ್ಕೆ ಚ್ಯುತಿ ತಂದುಕೊಳ್ಳುವಂಥ ಪ್ರಯತ್ನವಾಗುತ್ತೆ. ಹಾಗಾಗಿ ಇಂಥ ಒಂದು ಸಂದರ್ಭದಲ್ಲೇ ಈ ದಿನ ನೀವು ತುಂಬ ಎಚ್ಚರಿಕೆಯಿಂದ ಇರಬೇಕು. ಹಾಗೆ ಆರೋಗ್ಯದಲ್ಲೂ ಕೂಡ ಸ್ವಲ್ಪ ವ್ಯತ್ಯಾಸಗಳಾಗುವಂಥದ್ದು. ಯಾಕೆಂದರೆ ಚಂದ್ರ ನಿಮಗೆ ದ್ವಿತೀಯದಲ್ಲಿದ್ದಾನೆ. ಇಲ್ಲಿ ಎರಡರಲ್ಲಿ ಚಂದ್ರ ಇದ್ದಾಗ ಸ್ವಲ್ಪ ಹಣಕಾಸಿನ ಸ್ಥಿತಿಗತಿಗಳು ಕೂಡ ನಿಮಗೆ ಟೈಟಾಗಿರುವಂಥದ್ದು, ಜೊತೆಗೆ ಆರೋಗ್ಯವೂ ಕೂಡ ಎಲ್ಲ ಒಂದು ಕಡೆ ವ್ಯತ್ಯಾಸಗಳಲ್ಲಿ ಪರ್ಯವಸಾನ ಆಗುವಂಥದ್ದು ಕೂಡ ಆಗುತ್ತೆ. ಆದ್ದರಿಂದ ಆರೋಗ್ಯವನ್ನು ಈ ದಿನ ಚೆನ್ನಾಗಿ ನೋಡಿಕೊಳ್ಳಿ. ಇನ್ನು ಆರ್ಥಿಕ ತೊಂದರೆಗಳು ಕೆಲವರಿಗಾಗುವಂಥದ್ದು, ಅದರಲ್ಲೂ ಈ ಬಿಸ್ನೆಸ್ ಪೀಪಲ್ಗೆ ಈ ದಿನ ಸ್ವಲ್ಪ ಹಣ ಸೌಲಭ್ಯ ಬೇಕಾಗತ್ತೆ. ಆದರೆ ನಿಮ್ಮಲ್ಲಿ ಹಣ ಇಲ್ಲ, ಕೊಡೋಂಥವರು ಸಮಯಕ್ಕೆ ಸರಿಯಾಗಿ ಕೊಡಲ್ಲ ಈ ಸಂದರ್ಭ. ಹಾಗಾಗಿ ಹಣಕಾಸಿನ ಒಂದು ಸ್ಥಿತಿಗತಿಗಳಲ್ಲಿ ಸ್ವಲ್ಪ ಕಷ್ಟದಾಯಕವಾದಂಥ ಸಮಸ್ಯೆಯನ್ನು ಎದುರಿಸಬೇಕಾಗತ್ತೆ. ಹಾಗೆ ಈ ದಿನ ನಿಮ್ಮ ಮಾತಿನಿಂದಲೂ ಕೂಡ ಸಮಸ್ಯೆಗಳಾಗುವಂಥದ್ದು. ಹಾಗಾಗಿ ಮಾತು ಬಹಳ ಮುಖ್ಯವಾಗಿ ಈ ದಿನ ನೀವು ತೀರ್ಮಾನ ಮಾಡಿ ಆಡಬೇಕು ಅನ್ನುವಂಥದ್ದು. ತೂಕದ ಮಾತು, ಮಾತು ಆಡದೇ ಇದ್ದರೂ ಕೆಲವು ಸಂದರ್ಭಗಳಲ್ಲಿ ಒಳ್ಳೆಯದೇ. ಏಕೆಂದರೆ ಮಾತಿಗೆ ಮಾತು ಬೆಳೆದು ಒಂದು ವಾದ ವಿವಾದಕ್ಕೆ ಸಿಲುಕೋ ಬದಲು ಮೌನವಾಗಿರುವಂಥದ್ದೇ ಎಷ್ಟೋ ಪಾಲು ಒಳ್ಳೆಯದು ಅನ್ನುವಂಥದ್ದು ಕೂಡ ಇಲ್ಲಿ ನಿಮ್ಮ ಗೋಚಾರ ಫಲದಲ್ಲಿ ತಿಳಿದು ಬರುವಂಥ ಒಂದು ವಿಶೇಷ ಅಂಶ. ಹಾಗೆ ಪಾಲುದಾರಿಕೆಯಲ್ಲಿ ನೋಡಿ, ಸ್ವಲ್ಪ ಅಭಿವೃದ್ಧಿಯನ್ನು ನೋಡ್ತೀರಿ ಈ ದಿನ. ಹಾಗೆ ಸಂಗಾತಿಗಳಿಗೂ ಕೂಡ ಪ್ರೇಮಿಗಳಿಗೂ ಕೂಡ ಈ ದಿನ ಸ್ವಲ್ಪ ಕಷ್ಟದಾಯಕವಾದಂತಹ ದಿನನೇ. ಅಂದರೆ ನೀವು ನಿರೀಕ್ಷೆ ಮಾಡಿದಂತಹ ಒಂದು ಸಂದರ್ಭಗಳು ನಿಮಗೆ ಈ ದಿನ ಸಿಕ್ಕಲ್ಲ. ಅದಕ್ಕಾಗಿ ಪರಿಶ್ರಮ ಪಡಬೇಕು, ಇಲ್ಲಾಂದರೆ ಹೊಂದಾಣಿಕೆಯನ್ನು ಮಾಡಿಕೊಳ್ಬೇಕು. ಈ ದಿನ ನಿಮ್ಮ ಇಷ್ಟದೇವರ ಆರಾಧನೆಯನ್ನು ಮಾಡಿ, ಗಣಪತಿಯ ಸ್ತೋತ್ರವನ್ನು ಪಠನೆ ಮಾಡಿ, ನಿಮ್ಮ ರಾಶಿಯ ಬೀಜಾಕ್ಷರ ಮಂತ್ರವನ್ನು ಕೇಳಿಸ್ಕೊಳ್ಳಿ, ಒಳ್ಳೆಯದಾಗತ್ತೆ. ನಿಮ್ಮ ಅದೃಷ್ಟದ ಬಣ್ಣ ತಿಳಿ ಹಸಿರು, ಅದೃಷ್ಟದ ದಿಕ್ಕು
ಪೂರ್ವ ದಿಕ್ಕು. ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರಿಗೆ ದಿನ ತುಂಬ ಚೆನ್ನಾಗಿದೆ. ಈ ದಿನ ನಿಮ್ಮ ಸಂಕಲ್ಪದಂತೆ ನಡೆಯುವಂತಹ ದಿನ. ನೀವು ಏನಂದುಕೊಳ್ತೀರೋ ಬಹುಶಃ ಅದನ್ನು ಸಾಧನೆ ಮಾಡ್ತೀರಿ. ಅಂತಹ ಸಾಧಕರ ಸ್ಥಾನದಲ್ಲಿ ಈ ದಿನ ಇರುವಂಥದ್ದು. ಏಕೆಂದರೆ ಬಹಳ ವಿಶೇಷವಾಗಿ ಒಂದು ಒಳ್ಳೆಯ ಮನಸ್ಸಿದೆ. ಈ ದಿನ ಕೆಲಸ ಮಾಡಬೇಕು ಅನ್ನುವಂಥ ಉತ್ಸಾಹ ಇದೆ. ಹಾಗೆ ಗುರುಗಳ ಮಾರ್ಗದರ್ಶನ ಇದೆ. ಭಗವಂತನ ಅನುಗ್ರಹ ಕೂಡ ನಿಮಗೆ ಬಹಳ ಚೆನ್ನಾಗಿರುವಂಥದ್ದು ಈ ದಿನದಲ್ಲಿ. ಅದರಲ್ಲೂ ಚಂದ್ರ ನಿಮ್ಮ ರಾಶಿಯ ಅಧಿಪತಿ, ನಿಮ್ಮಲ್ಲೇ ಸ್ಥಿತನಾಗಿರುವಂಥದ್ದು ಇದು ವಿಶೇಷ. ನಿಮಗೆ ಯಾವುದೇ ಕೆಲಸವನ್ನು ಮಾಡಿದ್ರೂ ಕೂಡ ಮನಃಶಾಂತಿ ಇದೆ. ಅದರಲ್ಲೂ ನಿಮ್ಮ ಸ್ವಂತ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಹಿನ್ನಡೆ ಉಂಟಾದರೂ ಕೂಡ ಮನಸ್ಸಿಗೆ ನೆಮ್ಮದಿ. ಏನೋ ಒಂದು ಪ್ರಯತ್ನ ಮಾಡಿದೆ, ಪ್ರಯತ್ನಕ್ಕೆ ತಕ್ಕಂಥ ಫಲ ಈ ದಿನ ಪ್ರಾಪ್ತಿಯಾಗಿದೆ ಅನ್ನುವಂಥ ಒಂದು ಮನಸ್ಸಿಗೆ ಸಮಾಧಾನ ಇರುವಂತಹ ದಿನ. ಹಾಗೆ ನಿಮ್ಮ ಹಿತಶತ್ರುಗಳಿದ್ದಾರಲ್ಲ, ಅವರು ದಮನ ಆಗುವಂತಹ ದಿನ. ಅಂದರೆ ನಿಮ್ಮ ತಂಟೆಗೆ ಬರಲ್ಲ ಈ ದಿನ ಯಾರು. ಹಾಗಾಗಿ ನಿಮ್ಮದೇ ಸಾಮ್ರಾಜ್ಯ, ನಿಮ್ಮದೇ ಒಂದು ಆಲೋಚನೆ, ನಿಮ್ಮದೇ ಕೆಲಸ, ನಿಮ್ಮದೇ ಫಲಿತಾಂಶ. ಹಾಗಾಗಿ ನೀವು ಯಾವ ರೀತಿಯಲ್ಲಿ ಈ ದಿನ ನಿಮ್ಮ ದಿನವನ್ನು ಪ್ರಾರಂಭ ಮಾಡ್ತೀರೋ ಅದರಂತೆ ಫಲಾಫಲಗಳು ನಿಮಗೆ ಸಿಕ್ಕುವಂಥದ್ದು. ಹಾಗೆ ಮಿತ್ರರಿಂದ ತುಂಬ ಅನುಕೂಲ ಉಂಟಾಗುವಂತಹ ದಿನ. ಸಹಾಯ ಸಹಕಾರ ಈ ದಿನ ನಿಮಗೆ ಬಂಧುಗಳಿಂದ ಬೇಕಾ, ಮಿತ್ರರಿಂದ ಬೇಕಾ, ನಿಮ್ಮ ಸಂಗಾತಿಯಿಂದ ಬೇಕಾ, ಮಕ್ಕಳಿಂದ ಬೇಕಾ, ತಂದೆ ತಾಯಿಯಿಂದ ಬೇಕಾ, ಅಥವಾ ನಿಮ್ಮ ನೆರೆಹೊರೆಯವರಿಂದ ಇದನ್ನು ನಿರೀಕ್ಷೆ ಮಾಡ್ತಾ ಇದ್ದೀರಾ? ಅಂತಹ ನಿರೀಕ್ಷೆಗಳು ಈ ದಿನ ಫಲಪ್ರದವಾಗುವಂಥದ್ದು. ಹಾಗೆ ಕೆಲವರಿಗೆ ಉದ್ಯೋಗ ಪ್ರಾಪ್ತಿಯಾಗುವಂಥದ್ದು, ಉದ್ಯೋಗ ಬದಲಾವಣೆಗೆ ಪ್ರಯತ್ನ ಪಡ್ತಾ ಇದ್ದೀರಿ. ಕೆಲವರು ಹೊಸದಾಗಿ ಉದ್ಯೋಗ ಬೇಕು ಅಂತ ಹೇಳಿ ಪ್ರಯತ್ನವನ್ನು ಮಾಡ್ತಾ ಇದ್ದೀರಿ. ಅಂಥವರಿಗೆ ಈ ದಿನ ಒಂದು ವಿಶೇಷವಾದಂತಹ ಸೂಚನೆ ಸಿಕ್ಕುವಂಥದ್ದು, ಶುಭವಾದಂತಹ ಸೂಚನೆ ಅದು. ಹಾಗೆ ಈ ಸಂದರ್ಭದಲ್ಲಿ ನಿಮಗೆ ಲಾಭಾಂಶ ಅನ್ನುವಂಥದ್ದು ಒಂದು ತರ್ಕದಿಂದ ಎಲ್ಲ ಒಂದು ಕಡೆ ಸಿಕ್ಕತ್ತೆ. ಒಂದು ಆರ್ಗ್ಯುಮೆಂಟಿಂದ ಲಾಭವನ್ನು ಮಾಡ್ಕೊಂಡು ಬಿಡ್ತೀರಿ. ಹಾಗಾಗಿ ಮಾತು ಈ ದಿನ ಬಹಳ ಸತ್ವಶಾಲಿಯಾಗಿರುವಂತಹ ಮಾತಾಗತ್ತೆ. ಹಾಗೆ ಕುಟುಂಬದಲ್ಲಿ ನೋಡಿ, ಎಲ್ಲಾದರೂ ಅನಾವಶ್ಯಕವಾದಂತಹ ವಾಗ್ವಾದವನ್ನು ಮಾಡ್ತಾ ಇರೋವಂಥವ್ರನ್ನ ಈ ದಿನ ನೀವು ಸಮಾಧಾನ ಪಡಿಸಬೇಕು. ಅಂಥ ಒಂದು ನ್ಯಾಯಾಧೀಶರ ಸ್ಥಾನಮಾನ ಈ ದಿನ ನಿಮಗೆ ಸಿಕ್ಕುವಂಥದ್ದು ಆಗತ್ತೆ. ಹಾಗೆ ಈ ಸಂದರ್ಭ ಕುಟುಂಬದ ಸಂತೋಷಕ್ಕಾಗಿ ಹೆಚ್ಚಿನ ಖರ್ಚು ಮಾಡುವಂಥ ದಿನ ಇದು. ಆರ್ಥಿಕ ಸ್ಥಿತಿಯಲ್ಲಿ ವ್ಯತ್ಯಾಸಗಳಾದರೂ ಕೂಡ ಅದನ್ನು ಸರಿದೂಗಿಸಿಕೊಳ್ಳುವಂಥ ಒಂದು ಜಾಣ್ಮೆ ನಿಮ್ಮ ಕೈಲಿದೆ. ಅದಕ್ಕಾಗಿ ಈ ದಿನ ಲಕ್ಷ್ಮೀ ಸ್ತೋತ್ರವನ್ನು ಪಠನೆ ಮಾಡಿ, ನಿಮ್ಮ ರಾಶಿಯ ಬೀಜಾಕ್ಷರ ಮಂತ್ರವನ್ನು ಶ್ರದ್ಧೆಯಿಂದ ಕೇಳಿಸಿಕೊಳ್ಳಿ. ಎಲ್ಲ ರೀತಿಯಲ್ಲೂ ಕೂಡ ಉತ್ತಮ ಫಲ ನಿಮ್ಮದಾಗತ್ತೆ. ನಿಮ್ಮ ಅದೃಷ್ಟದ ಬಣ್ಣ ಕೇಸರಿ, ಅದೃಷ್ಟದ ದಿಕ್ಕು ಪೂರ್ವ. ಸಿಂಹರಾಶಿ. ಸಿಂಹರಾಶಿಯವರಿಗೆ ಈ ದಿನ ಸ್ವಲ್ಪ ಕೆಲಸಗಳ ಒತ್ತಡಗಳಿಂದಲೇ ದಿನ ಪ್ರಾರಂಭ ಆಗುವಂಥದ್ದು. ಹಾಗಾಗಿ ಬೆಳಗ್ಗೆ ಏಳುವಂತಹ ಸಂದರ್ಭದಲ್ಲೇ ನಿಮಗೆ ಕೆಲಸದ ಅಗಾಧತೆಯ ಪರಿಚಯ ಆಗತ್ತೆ. ಹಾಗಾಗಿ ಅದರ ಒಂದು ಬಿಸಿ ತಟ್ಟುವಂಥದ್ದು, ಎಷ್ಟು ಕೆಲಸಗಳಿದೆ, ಹೇಗೆ ಮಾಡಬೇಕು ಅನ್ನುವಂಥದ್ದು ಕೂಡ. ಮನೆಯಲ್ಲೂ ಕೂಡ ಕೆಲವು ಒತ್ತಡಗಳು ಇರುವಂಥದ್ದು, ಕೆಲಸ ಆಗಲೇಬೇಕು ಅನ್ನುವಂಥದ್ದು. ಏಕೆಂದರೆ ಈ ದಿನ ನಿಮ್ಮ ಒಂದು ಶಕ್ತಿ, ಸಾಮರ್ಥ್ಯ, ಒಂದು ಬುದ್ಧಿವಂತಿಕೆ ಇದು ಮ್ಯಾಕ್ಸಿಮಮ್ ಯುಟಿಲೈಸ್ ಆಗಬೇಕು ಅನ್ನುವಂಥದ್ದು. ಹಾಗಾಗಿ ನಿಮ್ಮನ್ನು ಈ ದಿನ ಹೀರಿ ಎಕ್ಸ್ಟ್ರಾಕ್ಟ್ ಮಾಡುವಂಥದ್ದು ಕೂಡ ಇದೆ. ಹಾಗಾಗಿ ದೈಹಿಕವಾಗಿ ಬಹಳ ಬೇಗ ಆಲಸ್ಯವನ್ನು ಹೊಂದುವಂತಹ ದಿನ ಇದು. ಏಕೆಂದರೆ ಅಷ್ಟರ ಮಟ್ಟಿಗೆ ನಿಮ್ಮ ಕೆಲಸ ಕಾರ್ಯಗಳನ್ನು ನಿಮ್ಮ ಕುಟುಂಬಸ್ಥರು ನಿರೀಕ್ಷೆಯನ್ನು ಮಾಡ್ತಾ ಇದ್ದಾರೆ. ನಿಮ್ಮ ಸ್ನೇಹಿತರು ನಿಮ್ಮಿಂದ ಕೆಲವು ಕೆಲಸಗಳಾಗಬೇಕು ಅನ್ನುವಂಥ ನಿರೀಕ್ಷೆಯಲ್ಲಿದ್ದಾರೆ. ಹಾಗಾಗಿ ಅವರನ್ನೆಲ್ಲ ಸಮಾಧಾನ ಪಡಿಸಬೇಕು, ಅವರು ಕೇಳುವಂಥ ಒಂದೊಂದೇ ಕೆಲಸಗಳನ್ನು ಮಾಡಿಕೊಡಬೇಕು ಅಂತ ಹೇಳಿದ್ರೆ ಈ ದಿನ ನಿಮಗೆ ಸಮಯವೂ ಸಾಲಲ್ಲ. ಹಾಗಾಗಿ ದಿನದ ಕೊನೆಯ ವೇಳೆಗೆ ನಿಮ್ಮಲ್ಲಿರುವಂಥ ಒಂದು ಶಕ್ತಿ ಕುಂದುವಂಥದ್ದು ಕೂಡ. ಅದಕ್ಕಾಗಿ ಈ ದಿನ ಸ್ವಲ್ಪ ಶಕ್ತಿವರ್ಧಕಗಳನ್ನು ತೆಗೆದುಕೊಳ್ಳುವಂಥದ್ದು ಅಗತ್ಯ. ಹಣ್ಣು ತರಕಾರಿಗಳನ್ನು ಈ ದಿನ ವಿಶೇಷವಾಗಿ ನೀವು ಉಪಯೋಗಿಸಬೇಕು ಅನ್ನುವಂಥದ್ದು. ಏಕೆಂದರೆ ಆರೋಗ್ಯವನ್ನು ಈ ದಿನ ಕಾಪಾಡಿಕೊಳ್ಬೇಕು, ಇದು ಬಹಳ ಮುಖ್ಯವಾಗಿರುವಂಥದ್ದು. ಹಾಗೆ ನಿಮ್ಮ ರಾಶಿಯ ಅಧಿಪತಿ ರವಿ ಈ ಸಂದರ್ಭದಲ್ಲಿ ನಿಮಗೆ ತುಲಾ ರಾಶಿಯಲ್ಲಿ ಇರುವಂಥದ್ದು. ಅಂದರೆ ಮೂರರ ಸ್ಥಾನದಲ್ಲಿ ರವಿ ಇದ್ದರೆ ಉದ್ಯೋಗದಲ್ಲಿ, ವ್ಯಾಪಾರದಲ್ಲಿ ಅಭಿವೃದ್ಧಿ ಅನ್ನುವಂಥದ್ದು ಇದೆ. ನಿಮ್ಮ ಹಣಕಾಸಿನ ಸ್ಥಿತಿಗತಿಗಳು ಬಹಳ ಚೆನ್ನಾಗಿದೆ ಈ ಸಂದರ್ಭದಲ್ಲಿ. ಹಾಗೆ ಒಂದು ಒಳ್ಳೆಯ ಕೆಲಸಕ್ಕಾಗಿ ನಿಮ್ಮ ಸಮಯವನ್ನು ಮೀಸಲಿಡುವಂಥದ್ದು, ನಿಮ್ಮಿಂದ ಹಣವನ್ನು ವ್ಯಯ ಮಾಡಿಯಾದರೂ ಕೂಡ ಕೆಲಸ ಆಗಬೇಕು ಅನ್ನುವಂಥ ಒಂದು ಸಂಕಲ್ಪವನ್ನು ಮಾಡಿಕೊಳ್ತೀರಿ. ನಾಲ್ಕು ಜನರಿಗೆ ಅನುಕೂಲವಾಗುವಂಥ ಕೆಲಸಗಳನ್ನು ಮಾಡ್ತೀರಿ. ಹಾಗೆ ವಿಶೇಷವಾಗಿ ನಿಮಗೆ ಕೌಟುಂಬಿಕ ಸೌಲಭ್ಯಗಳು ದೊರೆಯುವಂಥದ್ದು. ಕುಟುಂಬಸ್ಥರು, ಕುಟುಂಬದಲ್ಲಿರುವಂಥವರು ಈ ದಿನ ನಿಮ್ಮ ಒಂದು ಬೇಕು ಬೇಡಗಳ ಬಗ್ಗೆ, ನಿಮ್ಮ ಕಷ್ಟದ ಬಗ್ಗೆ, ಅಥವಾ ನಿಮಗಾಗುವಂಥ ತೊಂದರೆಗಳು ಯಾವುದೇ ಒಂದು ವಿಚಾರದಲ್ಲೂ ಕೂಡ ನಿಮ್ಮ ಜೊತೆಗಿರ್ತಾರೆ. ನಿಮ್ಮ ಸಂಗಾತಿ ನಿಮ್ಮ ಎಡೆಬಿಡದೆ ಬೆಂಗಾವಲಾಗಿ ನಿಂತಿರುವಂಥದ್ದು ಈ ದಿನ. ಹಾಗಾಗಿ ನೀವು ಅಂದರೆ ಈ ದಿನ ಎಲ್ರಿಗೂ ಇಷ್ಟ. ನಿಮ್ಮ ಮಾತು ಅಂತಂದರೂ ಕೂಡ ಎಲ್ರಿಗೂ ಒಂದು ಪ್ರೀತಿಯನ್ನು, ಖುಷಿಯನ್ನು ತಂದುಕೊಡುವಂಥದ್ದಾಗತ್ತೆ. ಹಾಗೆ ಈ ಸಂದರ್ಭದಲ್ಲಿ ಆರ್ಥಿಕವಾಗಿ ಏನಾದರೂ ಒಂದು ಹಿನ್ನಡೆ ಉಂಟಾಗುವಂತಹ ಸಂದರ್ಭ ಬಂದರೆ
ಅದನ್ನು ಸರಿದೂಗಿಸಿಕೊಳ್ಳುವಂಥ ಒಂದು ಪ್ರಾಪರ್ ಪ್ಲ್ಯಾನಿಂಗನ್ನು ಮಾಡಿಕೊಳ್ಬೇಕು ಈ ದಿನ. ಇಲ್ಲ ಅಂತ ಹೇಳಿದ್ರೆ ಒಂದು ಸಾಲದ ಬಾಧೆ ನಿಮಗೆ ಕಾಡುವಂಥದ್ದು. ಅದರಲ್ಲೂ ಮುಂದಿನ ದಿನಗಳಲ್ಲಿ ಸ್ವಲ್ಪ ಎಚ್ಚರಿಕೆ ಬೇಕು ಹಣಕಾಸಿನ ವಿಚಾರದಲ್ಲಿ. ಇನ್ನು ಅಧಿಕಾರಿಗಳ ಕಿರಿಕಿರಿ ಅನ್ನುವಂಥದ್ದು ಏನಾದರೂ ಈ ವಾರದಲ್ಲಿ ನಿಮಗಾಗಿದ್ದರೆ ಈ ದಿನ ಅದು ತಿಳಿಯಾಗುವಂತಹ ಸಾಧ್ಯತೆ ಇದೆ. ಅವರೇ ಫೋನ್ ಮಾಡ್ಬೋದು ಅಥವಾ ಅವರ ಪರವಾಗಿ ಯಾರಾದರೂ ನಿಮಗೆ ಸಮಾಧಾನವನ್ನು ಹೇಳ್ಬೋದು. ಒಟ್ಟಾರೆ ಈ ದಿನ ಮನಃಶಾಂತಿ ಇರುವಂತಹ ದಿನ ಕೂಡ. ಈ ದಿನ ವಿಶೇಷವಾಗಿ ನಿಮ್ಮ ರಾಶಿಯ ಬೀಜಾಕ್ಷರ ಮಂತ್ರವನ್ನು ಕೇಳಿಸ್ಕೊಳ್ಳಿ. ವಿಷ್ಣು ಸ್ತೋತ್ರವನ್ನು ಪಠನೆ ಮಾಡಿ ತುಂಬ ಒಳ್ಳೆಯದಾಗುತ್ತೆ. ನಿಮ್ಮ ಅದೃಷ್ಟದ ಬಣ್ಣ ನೀಲಿ, ನಿಮ್ಮ ಅದೃಷ್ಟದ ದಿಕ್ಕು ಉತ್ತರ ದಿಕ್ಕು. ಕನ್ಯಾರಾಶಿ, ಕನ್ಯಾರಾಶಿಯವರಿಗೆ ಈ ದಿನ ಹಠದ ಸ್ವಭಾವ ಸ್ವಲ್ಪ ಜಾಸ್ತಿ ಇರುವಂಥದ್ದು. ಅಂದರೆ ಕೆಲವು ಕೆಲಸ ಕಾರ್ಯಗಳನ್ನು ನಿಮ್ಮಂತೆಯೇ ಆಗಬೇಕು ಅನ್ನುವಂಥ ಒಂದು ಹಠಮಾರಿ ಧೋರಣೆ ಇರುವಂಥದ್ದು ಕೂಡ. ಹಾಗೆ ಕೆಲವನ್ನು ನೋಡಿ ಹಠ ಮಾಡಿ ಸಾಧನೆ ಮಾಡ್ತೀರಿ, ಅದು ಒಳ್ಳೆಯ ಫಲಿತಾಂಶವನ್ನು ಕೊಡುವಂಥದ್ದು. ಇನ್ನು ಕೆಲವು ವಿನಾಕಾರಣ ಹಠ ಮಾಡುವಂಥದ್ದು. ಈ ಹಠದಲ್ಲೂ ಎರಡು ವಿಧ ಇದೆ. ಒಂದು ಒಳ್ಳೆಯತನಕ್ಕೆ ಮಾಡುವಂತಹ ಹಠ, ಏನಾದರೂ ಕೆಲಸ ಸಾಧನೆ ಮಾಡಲೇಬೇಕು ಅನ್ನುವಂಥ ಹಠಯೋಗದವರು ಮಾಡುವಂತಹ ಹಠ ಅದು. ಇನ್ನೊಂದು ಹಠದಿಂದ ಕೆಲವು ಮನಸ್ಥಿತಿಗಳನ್ನು ಅಥವಾ ಈ ತಿಳಿಯಾದಂಥ ವಾತಾವರಣವನ್ನು ಕದಡುವಂಥ ಒಂದು ಪ್ರಯತ್ನ ಕೂಡ ಆಗುತ್ತೆ. ಹಾಗಾಗಿ ಈ ದಿನ ನಿಮಗೆ ನಿಮ್ಮ ರಾಶಿಯ ಅಧಿಪತಿ ಬುಧ ತುಲಾರಾಶಿಯಲ್ಲಿ ಇರುವಂಥದ್ದು ದ್ವಿತೀಯ ಸ್ಥಾನದಲ್ಲಿದ್ದಾನೆ. ಹಾಗಾಗಿ ಎರಡರ ಮನೆಯಲ್ಲಿರುವಂಥ ಸಂದರ್ಭ ನಿಮಗೆ ಕಠೋರ ಮಾತುಗಳು ಬರುವಂಥದ್ದಾಗುತ್ತೆ. ಕೋಪವು ಕೂಡ ಬಹಳ ಅತಿರೇಕಕ್ಕೆ ಹೋಗುವಂಥದ್ದು ಈ ದಿನ. ಅದಕ್ಕಾಗಿ ಮಾತನ್ನು ಕೂಡ ಈ ದಿನ ನೀವು ನಿಯಂತ್ರಣದಲ್ಲಿಡಬೇಕು, ಕೋಪವನ್ನು ಕೂಡ ಹದವರಿತು ಮಾಡಿಕೊಳ್ಬೇಕು ಅನ್ನುವಂಥದ್ದು. ಕೋಪ ಬೇಡ ಅನ್ನೋವಂಥದ್ದಲ್ಲ ಇಲ್ಲಿ, ಆದರೆ ವಿನಾಕಾರಣ ಕೋಪ ಮಾಡಿಕೊಂಡು ಸಂಬಂಧಗಳನ್ನು ಹಾಳು ಮಾಡಿಕೊಳ್ಳುವಂಥ ಒಂದು ಪ್ರಯತ್ನವನ್ನು ಈ ಸಂದರ್ಭ ಮಾಡಬೇಡಿ. ಹಾಗೆ ಈ ದಿನ ವಿಶೇಷ ನಿಮ್ಮ ತಾಯಿಯವರ ಕಡೆಯಿಂದ ಅಥವಾ ನಿಮ್ಮ ತಂದೆಯವರ ಕಡೆಯಿಂದ ಒಂದು ಒಳ್ಳೆಯ ಸಲಹೆ ನಿಮಗೆ ಸಿಕ್ಕುವಂಥದ್ದು, ಅಥವಾ ಆ ಸ್ಥಾನದಲ್ಲಿರೋವಂಥವರಿಂದಲಾದರೂ ಒಂದು ಒಳ್ಳೆಯ ಮಾರ್ಗದರ್ಶನ ಸಿಕ್ಕತ್ತೆ. ಅದನ್ನು ಅಳವಡಿಸ್ಕೊಳ್ಳಲಿಕ್ಕೆ ಒಂದು ಪ್ರಯತ್ನವನ್ನು ಮಾಡಿ ಒಳ್ಳೆಯದಾಗುತ್ತೆ. ಇನ್ನು ನಿಮ್ಮ ಸ್ನೇಹಿತರ ಅನುಭವದ ಮಾತಿದೆಯಲ್ಲ, ಇದನ್ನು ಕೇಳಿಸ್ಕೊಳ್ಬೇಕು. ಯಾಕೆಂದರೆ ಈ ದಿನ ನಿಮಗೆ ಸ್ವಲ್ಪ ತಾಳ್ಮೆ ಕಡಿಮೆ ಇದೆ, ಪೇಷನ್ಸ್ ಇಲ್ಲ. ಹಾಗಾಗಿ ಯಾರು ಏನೇ ಹೇಳಿದ್ರು ಕೂಡ ಅದನ್ನು ಕೇಳಿಸ್ಕೊಳ್ಳೋಷ್ಟು ಒಂದು ವ್ಯವಧಾನ ಕೂಡ ಇರೋದಿಲ್ಲ. ಆದರೆ ನಿಮ್ಮ ಸ್ನೇಹಿತರ ಮಾತನ್ನು ಈ ದಿನ ತೆಗೆದುಹಾಕಬೇಡಿ. ಹಾಗೆ ಮಕ್ಕಳ ವಿಷಯದಲ್ಲಿ ಸ್ವಲ್ಪ ಆತಂಕ, ಎಲ್ಲೋ ಒಂದು ಚಿಂತೆ ಅಥವಾ ಒಂದು ರೀತಿಯಲ್ಲಿ ಆಲೋಚನೆ ಮಾಡುವಂಥ ಒಂದು ಪರಿಸ್ಥಿತಿ ಈ ದಿನ ಬರಬಹುದು. ಹಾಗಾಗಿ ಅಷ್ಟೊಂದು ಯೋಚನೆ ಮಾಡುವಂಥ ಅಗತ್ಯತೆ ಕಾಣ್ತಾ ಇಲ್ಲ. ಯಾಕೆಂದರೆ ಭಗವಂತನ ಅನುಗ್ರಹ ನಿಮಗೆ ನಿಮ್ಮ ಕುಟುಂಬಕ್ಕೆ ಇರೋದರಿಂದ ಈ ಸಂದರ್ಭ ಸ್ವಲ್ಪ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಹಿನ್ನಡೆ ಇರ್ಬೋದು, ಸ್ವಲ್ಪ ನಿಧಾನಗತಿಯಲ್ಲಿ ನಡೀತಾ ಇರ್ಬೋದು. ಆದರೆ ಭವಿಷ್ಯ ಬಹಳ ಚೆನ್ನಾಗಿದೆ. ಇನ್ನು ಮುಂದೆ ಈ ಗುರು ಗೋಚಾರ ಫಲದಲ್ಲೂ ಕೂಡ ವ್ಯತ್ಯಾಸಗಳಾಗೋದ್ರಿಂದ ನಿಮ್ಮ ಪ್ರಯತ್ನಗಳಲ್ಲಿ ಹೆಚ್ಚಿನ ಫಲವನ್ನು ಮುಂದಿನ ದಿನಗಳಲ್ಲಿ ನೀವು ನಿರೀಕ್ಷೆ ಮಾಡಬಹುದು. ಹಾಗೆ ಈ ದಿನದಲ್ಲಿ ಸಹೋದರ ವರ್ಗದಿಂದ ಸ್ವಲ್ಪ ಸಹಾಯ ಧನಾಗಮ ಆಗುವಂಥದ್ದು ಅಥವಾ ನಿಮ್ಮ ನಿರೀಕ್ಷೆಯಂತೆ ಏನೋ ಒಂದು ಸಹಕಾರವನ್ನು ಕೊಡುವಂಥ ಸಾಧ್ಯತೆ ಕೂಡ ಈ ದಿನ ಇದೆ. ಸ್ತ್ರೀಯರಿಂದ ತುಂಬ ಅನುಕೂಲ ಆಗುವಂಥದ್ದು ದಿನ. ಹಾಗಾಗಿ ನಿಮ್ಮ ಸಂಗಾತಿ, ನಿಮ್ಮ ಪ್ರೇಯಸಿ ಇರ್ಬೋದು, ಪತಿ ಪತ್ನಿ, ನಿಮ್ಮ ಈ ಒಂದು ಸಂಬಂಧದಲ್ಲಿ ಬಹಳ ಉತ್ತಮವಾದಂತಹ ಸಂತೋಷವನ್ನು ಈ ಸಂದರ್ಭ ಹೊಂದಿಕೊಳ್ತೀರಿ. ಹಾಗೆ ವ್ಯಾಪಾರಸ್ಥರಿಗೆ ಅಲ್ಪ ಸ್ವಲ್ಪ ಲಾಭ ಇದೆ, ಆದರೂ ವ್ಯಾಪಾರಿ ಧರ್ಮವನ್ನು ಪರಿಪಾಲನೆ ಮಾಡಿ. ನಿಮ್ಮ ರಾಶಿಯ ಬೀಜಾಕ್ಷರ ಮಂತ್ರವನ್ನು ಕೇಳಿಸ್ಕೊಳ್ಳಿ. ಜೊತೆಗೆ ಈ ದಿನ ನೀವು ಆಂಜನೇಯ ಸ್ತೋತ್ರವನ್ನು ಕೂಡ ಪಠನೆ ಮಾಡಿ. ಯಾವುದೇ ವಿಘ್ನಗಳಿದ್ದರೂ ಕೂಡ ನಿವಾರಣೆಯಾಗುತ್ತೆ. ನಿಮ್ಮ ಅದೃಷ್ಟದ ಬಣ್ಣ ಗೋಧಿ ಬಣ್ಣ, ನಿಮ್ಮ ಅದೃಷ್ಟದ ದಿಕ್ಕು ಉತ್ತರ ದಿಕ್ಕು. ತುಲಾರಾಶಿ, ತುಲಾರಾಶಿಯವರಿಗೆ ಈ ದಿನ ನಿಮ್ಮ ಶಕ್ತಿ ಪ್ರದರ್ಶನ ಆಗುವಂತಹ ದಿನ. ನಿಮ್ಮಲ್ಲಿರುವಂಥ ಒಂದು ಅಂತಃಶಕ್ತಿ ಏನಿದೆ, ಸಾಮರ್ಥ್ಯ ಏನಿದೆ, ಬುದ್ಧಿಶಕ್ತಿ ಏನಿದೆ, ಪಾಂಡಿತ್ಯ, ಮೇಧಾವಿತನ, ಇದನ್ನು ಹೊರಗೆ ಹಚ್ಚುವಂಥ ಒಂದು ವಿಶೇಷ ವಾತಾವರಣ ನಿಮಗೆ ಸಿಕ್ಕತ್ತೆ. ಒಂದು ಸನ್ನಿವೇಶ ಈ ದಿನ ಎದುರಾಗುವಂಥದ್ದು, ಹಾಗಾಗಿ ಅದರಲ್ಲಿ ನೀವು ಏನೋ ಅನ್ನೋಂಥದ್ದನ್ನು ತೋರಿಸಲಿಕ್ಕೆ ಬಹಳ ಅದ್ಭುತವಾದಂಥ ಒಂದು ಅವಕಾಶ ಇದೆ. ನಿಮ್ಮ ಟ್ಯಾಲೆಂಟನ್ನು ಎಕ್ಸಿಬಿಟ್ ಮಾಡಲಿಕ್ಕೆ ಇಲ್ಲೊಂದು ಅವಕಾಶ ಸಿಕ್ಕತ್ತೆ. ಹಾಗೆ ನಿಮ್ಮ ಒಂದು ನಿರ್ಧಾರ ಏನು, ನಿಮ್ಮ ಅನಿಸಿಕೆ ಏನು, ಅಭಿಪ್ರಾಯ ಏನು ಅನ್ನೋಂಥದ್ದನ್ನು ಕೂಡ ತಿಳಿಸ್ಲಿಕ್ಕೆ ಈ ಒಂದು ವೇದಿಕೆಯನ್ನು ಬಳಸ್ಕೊಳ್ಳುವಂತಹ ಸಂದರ್ಭ ಇದೆ. ಹಾಗಾಗಿ ಈ ದಿನ ಬಹಳ ಪರಿಪೂರ್ಣವಾದಂತಹ ಸಂದರ್ಭದಲ್ಲಿ ನಿಮ್ಮತನವನ್ನು ಪ್ರದರ್ಶನ ಮಾಡುವಂಥದ್ದು, ವಾಟ್ ಯು ಆರ್ ಅನ್ನೋಂಥದ್ದನ್ನು ಈ ದಿನ ತೋರಿಸ್ತೀರಿ. ಹಾಗೆ ನಿಮ್ಮ ರಾಶಿಯ ಅಧಿಪತಿಯಾದಂತಹ ಶುಕ್ರ ನಿಮಗೆ ವ್ಯಯಸ್ಥಾನದಲ್ಲಿದ್ದಾನೆ. ಇಲ್ಲಿ ಶುಕ್ರ 12ರಲ್ಲಿ ಇದ್ದಾಗ
ಸ್ವಲ್ಪ ಖರ್ಚು ಹೆಚ್ಚಾಗುವಂಥದ್ದು ಕೂಡ. ಆದರೆ ಕುಟುಂಬದಲ್ಲಿ ಒಂದು ವೈಭೋಗ ಅನ್ನುವಂಥದ್ದು, ಕುಟುಂಬದಲ್ಲಿ ಒಂದು ನೆಮ್ಮದಿ ಅನ್ನುವಂಥದ್ದು ಕೂಡ ಈ ಸಂದರ್ಭದಲ್ಲಿ ನಿಮಗಿದೆ. ನೀವು ಮಾಡುವಂತಹ ಕೆಲಸ ಕಾರ್ಯಗಳು ಪ್ರತಿಯೊಂದು ಯಾವುದೇ ಮಾಡಲಿ, ಅದರಲ್ಲಿ ಕುಟುಂಬಸ್ಥರಿಗೂ ಕೂಡ ಸಮಾಧಾನವನ್ನು ತರುವಂಥದ್ದು, ತುಂಬ ಸಂತೋಷ ಉಂಟಾಗುವಂಥ ಸಾಧ್ಯತೆಗಳೇ ಹೆಚ್ಚಾಗಿರುವಂಥದ್ದು. ಆದರೆ ಅನಗತ್ಯ ತಿರುಗಾಟ ಇದೆ ಈ ದಿನ, ಹಾಗಾಗಿ ಅಂಥ ಓಡಾಟಗಳನ್ನು ಈ ದಿನ ಸ್ವಲ್ಪ ಕಡಿಮೆ ಮಾಡಿಕೊಳ್ಳುವಂಥದ್ದು, ಹಾಗೆ ಸ್ವಲ್ಪ ಎಚ್ಚರಿಕೆಯಿಂದ ಓಡಾಡುವಂಥದ್ದು ಕೂಡ ಅಗತ್ಯತೆ ಇದೆ. ಇನ್ನು ಬಂಧುಗಳು, ನಿಮ್ಮ ದಾಯಾದಿಗಳು ಸ್ವಲ್ಪ ಅಪಮಾನ ಆಗುವಂಥದ್ದು ಅವರ ಮಾತಿನಿಂದ ಕಂಡುಬರುತ್ತೆ. ಹಾಗಾಗಿ ಆ ವ್ಯಕ್ತಿಗಳ ಜೊತೆ ಈ ಸಂದರ್ಭದಲ್ಲಿ ಸೇರುವಂಥದ್ದನ್ನು ಸ್ವಲ್ಪ ಅವಾಯ್ಡ್ ಮಾಡುವಂಥದ್ದು ಒಳ್ಳೆಯದೆ. ಇನ್ನು ಸ್ಥಳ ಬದಲಾವಣೆಯಿಂದ ಕೆಲವರಿಗೆ ತೊಂದರೆಗಳಾಗುವಂಥದ್ದು ಇದೆ. ಉದ್ಯೋಗ ಬದಲಾವಣೆಗಳಿಂದ ನೀವು ನಿರೀಕ್ಷೆ ಮಾಡಿದಂಥ ಒಂದು ವಾತಾವರಣ ಇಲ್ಲ, ವೇತನ ಇಲ್ಲ, ಅಥವಾ ಕೆಲಸದಲ್ಲಿ ಒಂದು ಸೆಕ್ಯೂರಿಟಿ ಅನ್ನುವಂಥದ್ದು ಸಿಕ್ಕದೇ ಇರ್ಬೋದು, ಇನ್ನು ಸಮಾಧಾನ ಇಲ್ಲದೇ ಇರ್ಬೋದು, ಜಾಬ್ ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ಕದೇ ಇರ್ಬೋದು, ಈ ರೀತಿಯ ಒಂದು ಹಿನ್ನಡೆ ಈ ಉದ್ಯೋಗದ ಬದಲಾವಣೆಯಿಂದ ಆಗುವಂಥದ್ದಿದೆ. ಹಾಗಾಗಿ ಸ್ವಲ್ಪ ತೀರ್ಮಾನ ಮಾಡಿ ಮುಂದಕ್ಕೆ ಹೋಗುವಂಥದ್ದು ಒಳ್ಳೆಯದು. ಇನ್ನು ಶತ್ರುಗಳು ಈ ಸಂದರ್ಭದಲ್ಲಿ ನಿಮ್ಮ ಒಂದು ಪ್ರಗತಿಗೆ ಅಡ್ಡವಾಗುವಂಥದ್ದು, ಅಥವಾ ಕೆಲವರಿಗಿನ್ನ ಅವರೇ ಒಂದು ರೀತಿಯಲ್ಲಿ ಮೋಡಿ ಮಾಡಿ ಅವರ ದಾರಿಗೆ ಎಳೆಯುವಂತಹ ಸಾಧ್ಯತೆ ಕೂಡ ಇದೆ. ಹಾಗಾಗಿ ಅವರ ಪ್ರಭಾವಕ್ಕೆ ಒಳಗಾದರೆ ಈ ದಿನ ಎಲ್ಲೋ ಒಂದು ಕಡೆ ಸ್ವಲ್ಪ ಅಗೌರವಕ್ಕೆ ಪಾತ್ರವಾಗುವಂತಹ ಕೆಲಸಗಳನ್ನು ಮಾಡಬೇಕಾಗತ್ತೆ. ಇನ್ನು ನೀವೇ ಮಾಡಿಕೊಳ್ಳುವಂಥ ಕೆಲವು ಅಪರಾಧಗಳಿದೆಲ್ಲ ತಪ್ಪುಗಳು, ಅದರಿಂದ ಇಂಥದ್ದನ್ನು ಆದಷ್ಟು ದೂರ ಇಡುವಂಥದ್ದು ಒಳ್ಳೆಯದು. ಭಗವಂತನ ಆರಾಧನೆಯಲ್ಲಿ ಈ ದಿನ ಹೆಚ್ಚಿನ ಸಮಯವನ್ನು ಕಳೆಯಿರಿ. ನಿಮ್ಮ ರಾಶಿಯ ಬೀಜಾಕ್ಷರ ಮಂತ್ರವನ್ನು ಕೇಳಿಸ್ಕೊಳ್ಳಿ. ಹಾಗೆ ಈ ದಿನ ಶ್ರೀದೇವಿ ಸ್ತೋತ್ರವನ್ನು ಪಠನೆ ಮಾಡಿ ಅದ್ಭುತವಾದಂತಹ ಫಲ ನಿಮ್ಮದಾಗತ್ತೆ. ನಿಮ್ಮ ಅದೃಷ್ಟದ ಬಣ್ಣ ನಸುಗೆಂಪು, ಅದೃಷ್ಟದ ದಿಕ್ಕು ಉತ್ತರ ದಿಕ್ಕು. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ನಿಮ್ಮ ರಾಶಿಯ ಅಧಿಪತಿಯಾದಂತಹ ಕುಜ ಈ ದಿನ ಪಂಚಮ ಸ್ಥಾನದಲ್ಲಿರುವಂಥದ್ದು, ಪೂರ್ವ ಪುಣ್ಯಸ್ಥಾನದಲ್ಲಿದ್ದಾನೆ ಪುತ್ರ ಸ್ಥಾನದಲ್ಲಿ. ಹಾಗಾಗಿ ಈ ಸಂದರ್ಭದಲ್ಲಿ ನಿಮ್ಮ ಪುತ್ರರಿಂದ ಅಥವಾ ಮಕ್ಕಳಿಂದ ಸ್ವಲ್ಪ ಬೇಸರದ ಮಾತುಗಳನ್ನು ಕೇಳಬೇಕಾಗಬಹುದು. ಹಾಗಾಗಿ ದಿನ ಪ್ರಾರಂಭದಿಂದಲೇ ಎಲ್ಲೋ ಒಂದು ಕಡೆ ಚಿಂತೆ ನಿಮ್ಮನ್ನು ಕಾಡುವಂಥದ್ದು, ಆವರಿಸ್ಕೊಳ್ಳುವಂಥದ್ದು ಇದೆ. ಸ್ವಲ್ಪ ಮಾನಸಿಕವಾಗಿ ಅಶಾಂತಿ ಇರುವಂತಹ ದಿನ, ಮನಸ್ಸಿನಲ್ಲಿ ಅಷ್ಟೊಂದು ಲವಲವಿಕೆ ಇಲ್ಲ, ಉತ್ಸಾಹ ಇಲ್ಲ ಈ ದಿನದಲ್ಲಿ ಕೆಲಸ ಕಾರ್ಯಗಳನ್ನು ಮಾಡುವಂತಹ ಸಂದರ್ಭ. ಅದರಲ್ಲೂ ವಿಶೇಷವಾಗಿ ಸ್ತ್ರೀ ವರ್ಗದವರಿಂದ ನಿಮಗೆ ಹೆಚ್ಚಿನ ಒಂದು ಸಹಕಾರ ಸಿಕ್ಕತ್ತೆ, ಅದನ್ನು ನೀವು ನಿರೀಕ್ಷೆ ಮಾಡಬಹುದು. ನಿಮ್ಮ ಸ್ನೇಹಿತರ ಸಹಕಾರ ಸಹಾಯ ಕೂಡ ಈ ದಿನ ಸಕಾಲಕ್ಕೆ ಬಂದೊದಗುವಂಥದ್ದು ಕೂಡ ಆಗುತ್ತೆ. ಹಾಗೆ ಕೆಲವು ದುರಭ್ಯಾಸಗಳಿರುವಂಥವರು ಈ ದಿನ ಸ್ವಲ್ಪ ಕಷ್ಟಪಡಬೇಕಾಗತ್ತೆ. ಹಾಗಾಗಿ ಯಾವುದೇ ಒಂದು ಕೆಟ್ಟ ಹ್ಯಾಬಿಟ್ ಇದ್ದರೆ ಅದನ್ನು ಈ ದಿನ ಒಂದು ನಿಷ್ಕರ್ಷ ಮಾಡಿ ತೀರ್ಮಾನ ಮಾಡಿ ಅದನ್ನು ಬಿಡುವಂಥ ಒಂದು ಪ್ರಯತ್ನವನ್ನು ಮಾಡಿ. ಏಕೆಂದರೆ ನಿಮ್ಮ ಆರೋಗ್ಯ, ನಿಮ್ಮ ಸಮಯ, ಹಾಗೆ ನಿಮ್ಮ ಗೌರವ ಇಂಥದ್ದನ್ನೆಲ್ಲ ಈ ಒಂದು ದುಶ್ಚಟ ಹಾಳು ಮಾಡ್ತಾ ಇದೆ. ಇದು ನಿಮಗೆ ಪ್ರತ್ಯಕ್ಷವಾಗೋ ಪರೋಕ್ಷವಾಗೋ ಒಂದು ರೀತಿಯಲ್ಲಿ ಹಿನ್ನಡೆಯನ್ನು ತರುವಂಥದ್ದಾಗ್ತಾ ಇದೆ. ಹಾಗಾಗಿ ಇದರ ಬಗ್ಗೆ ಈ ದಿನ ಒಳ್ಳೆ ಆಲೋಚನೆಯನ್ನು ಮಾಡುವಂಥದ್ದು. ಯಾರೋ ಗುರುಗಳು ಸಿಗ್ತಾರೆ, ಒಂದು ಮಾರ್ಗದರ್ಶನ ಮಾಡ್ತಾರೆ, ಸ್ನೇಹಿತರು ಬುದ್ಧಿವಾದವನ್ನು ಹೇಳ್ತಾರೆ, ತಂದೆ ತಾಯಂದರಿದ್ದರೆ ಅಥವಾ ಮನೆಯಲ್ಲಿ ಹಿರಿಯರಿದ್ದರೆ ಒಂದು ಒಳ್ಳೆಯ ಸಲಹೆಯನ್ನು ಕೊಡ್ತಾರೆ, ಅದನ್ನು ಅಳವಡಿಸಿಕೊಳ್ಳುವಂಥ ಒಂದು ಪ್ರಯತ್ನವನ್ನು ಮಾಡಿ. ಇನ್ನು ಪ್ರಯಾಣದಲ್ಲಿ ಸ್ವಲ್ಪ ತೊಂದರೆಗಳು ಉಂಟಾಗುವಂತಹ ದಿನ, ಹಾಗಾಗಿ ಸ್ವಲ್ಪ ಜಾಗ್ರತೆ ಬೇಕು. ಇನ್ನು ಮಾನಸಿಕವಾಗಿ ಕೆಲವು ಆತಂಕಗಳು ಇರುವಂಥದ್ದು, ಅಭದ್ರತೆ ಇದೆ, ಏನೋ ಒಂದು ಇನ್ಸೆಕ್ಯೂರಿಟಿ ಫೀಲಿಂಗ್ ಅನ್ನುವಂಥದ್ದು ಬರುತ್ತೆ. ಜೊತೆಗೆ ಸ್ವಲ್ಪ ಭಾವನಾತ್ಮಕವಾಗಿ ಇರುವಂತಹ ದಿನ, ಒಂದು ಫೀಲಿಂಗ್ಸ್ ಅನ್ನುವಂಥದ್ದು ಕೂಡ ಇದೆ. ಅದರಲ್ಲೂ ಚಂದ್ರ 9ರ ಸ್ಥಾನದಲ್ಲಿದ್ದಾನೆ, ಈ ಸಂದರ್ಭದಲ್ಲಿ ಸ್ವಲ್ಪ ಮಾನಸಿಕ ಯಾತನೆ ಇರುವಂಥದ್ದು, ಏನೋ ದುಃಖ, ನೋವು, ಸಂಕಟ, ಹೇಳಲಿಕ್ಕೂ ಆಗಲ್ಲ, ಬಿಡಲಿಕ್ಕೂ ಆಗಲ್ಲ ಅಂಥ ಒಂದು ಸ್ಥಿತಿ ಕೆಲವರಿಗೆ ಇರುವಂಥದ್ದಾಗುತ್ತೆ. ಹಾಗೆ ಈ ಸಂದರ್ಭ ನೋಡಿ, ಸಮಾಜದಲ್ಲಿ ಇರುವಂತಹ ನಿಮ್ಮ ಬಂಧುಗಳು, ಮಿತ್ರರು ಈ ದಿನ ನಿಮಗೆ ಕೈ ಕೊಡ್ತಾರೆ. ಅಂದರೆ ಯಾರನ್ನು ನೀವು ಸಹಾಯ ಮಾಡ್ತೀನಿ ಅಂತ ಅಂದುಕೊಂಡಿದ್ದೀರೋ ಅಂಥವರಿಂದ ಸಹಾಯ ಸಿಕ್ಕಲ್ಲ, ಯಾರಿಂದ ಸಹಾಯ ಸಿಕ್ಕಲ್ಲ ಅಂತ ಹೇಳಿ ಅವರನ್ನು ದೂರ ಇಟ್ಟಿದ್ದೀರೋ ಅವರು ಈ ದಿನ ನಿಮಗೆ ಹತ್ತಿರ ಆಗುವಂಥದ್ದು. ಇದು ಒಂದು ರೀತಿಯಲ್ಲಿ ವಿಪರ್ಯಾಸ, ಒಂದು ದ್ವಂದ್ವ ಇದನ್ನು ಅನುಭವಿಸ್ತೀರಿ ಈ ಸಂದರ್ಭ. ಹಾಗೆ ನಿಮ್ಮ ಪತ್ನಿಯೊಂದಿಗೆ ಈ ಸಂದರ್ಭ ಅಥವಾ ಸಂಗಾತಿಯೊಂದಿಗೆ ಈ ದಿನ ಎಲ್ಲೋ ಒಂದು ಕಡೆ ಮನಸ್ತಾಪ ಆಗುವಂಥದ್ದು, ಮಾತಿಗೆ ಮಾತು ಬೆಳೆಯುವಂಥದ್ದು ಈ ದಿನ ಆಗುವಂಥದ್ದಾಗತ್ತೆ. ಹಾಗೆ ಕೆಲವು ಶುಭ ಕಾರ್ಯಗಳಿಗೆ ವಿಘ್ನಗಳು ಬಂದೊದಗುವಂಥದ್ದು ಈ ದಿನ. ಯಾವುದೂ ಅಷ್ಟೊಂದು ಈಸಿಯಾಗಲ್ಲ, ಸ್ಮೂತಾಗಲ್ಲ. ಹಾಗಾಗಿ ಮಾನಸಿಕವಾಗಿ, ದೈಹಿಕವಾಗಿ ಈ ದಿನ ಸ್ವಲ್ಪ ಸದೃಢತೆ ಅನ್ನುವಂಥದ್ದು ಬೇಕು.
ಭಗವಂತನ ಆರಾಧನೆಯನ್ನು ಮಾಡಿ ವಿಶೇಷ ಫಲಗಳನ್ನು ನೀವು ಪಡ್ಕೊಳ್ಬೇಕು ಅಂತ ಹೇಳಿದ್ರೆ ಈ ದಿನ ವಿನಾಯಕ ಸ್ತೋತ್ರವನ್ನು ಪಠನೆ ಮಾಡಿ, ನಿಮ್ಮ ರಾಶಿಯ ಬೀಜಾಕ್ಷರ ಮಂತ್ರವನ್ನು ಕೇಳಿಸ್ಕೊಳ್ಳಿ, ಒಳ್ಳೆಯದಾಗುತ್ತೆ. ನಿಮ್ಮ ಅದೃಷ್ಟದ ಬಣ್ಣ ಬಿಳಿ, ಅದೃಷ್ಟದ ದಿಕ್ಕು ಉತ್ತರ ದಿಕ್ಕು. ಧನುರಾಶಿ, ಧನುರಾಶಿಯವರಿಗೆ ಈ ದಿನ ಸ್ವಲ್ಪ ಮಿಶ್ರ ಫಲಗಳು ಇರುವಂತಹ ದಿನ. ಇದಕ್ಕೆ ಎರಡು ಕಾರಣ ಇದೆ. ಒಂದು, ನಿಮ್ಮ ರಾಶಿಯ ಅಧಿಪತಿಯಾದಂತಹ ಗುರು ನಿಮ್ಮ ಒಂದು ರಾಶಿಯಲ್ಲೇ ಸ್ಥಿತನಾಗಿರುವಂಥದ್ದು. ಸ್ವಕ್ಷೇತ್ರದಲ್ಲೇ ಇರುವಂತಹ ಗುರು ಈ ಸಂದರ್ಭದಲ್ಲಿ ಸ್ವಲ್ಪ ಚಿಂತೆಗಳನ್ನು ಉಂಟು ಮಾಡುವಂಥದ್ದು. ಯಾವುದಕ್ಕೂ ಕೂಡ ನೆಮ್ಮದಿ ಎನ್ನುವಂಥದ್ದು ಇಲ್ಲ. ಎಷ್ಟೇ ಪ್ರಯತ್ನ ಮಾಡಿದ್ರೂ ಅದರಲ್ಲಿ ನಿರೀಕ್ಷೆ ಮಾಡಿದಂಥ ಒಂದು ಫಲ ಸಿಗ್ತಾ ಇಲ್ಲ. ಹಾಗಾಗಿ ಗುರುಬಲ ಇಲ್ಲ. ಎಷ್ಟೆಷ್ಟೋ ಕೆಲಸಗಳನ್ನು ಪ್ರಾರಂಭ ಮಾಡ್ತೀರಿ, ಆದರೆ ಯಾವುದು ಕೂಡ ಪೂರ್ಣ ಆಗಲ್ಲ. ಎಲ್ಲೋ ಒಂದು ಹಂತದಲ್ಲಿ ಅಪೂರ್ಣವಾಗಿ ನಿಲ್ಲುವಂಥದ್ದು. ಕೆಲವು ಪೂರ್ಣ ಆದರೂ ಕೂಡ ಅದು ನಿಮ್ಮ ನಿರೀಕ್ಷೆಯಂತೆ ಫಲವನ್ನು ಕೊಟ್ಟಿಲ್ಲ. ಇದು ಕೂಡ ನಿಮ್ಮ ಅತೃಪ್ತಿಗೆ ಕಾರಣವಾಗುವಂಥದ್ದು. ನೋಡಿ, ಒಂದು ವೇಳೆ ಗುರುಬಲ ಇಲ್ಲ ಅಥವಾ ಗುರುವಿನ ಒಂದು ಅನುಗ್ರಹ ಇಲ್ಲ ಅಂತ ಹೇಳಿದ್ರೆ ಯಾವ ರೀತಿಯಲ್ಲಿ ಕೆಲಸಗಳು ಹಿನ್ನಡೆ ಉಂಟಾಗುತ್ತೆ, ಕೆಲಸ ಕಾರ್ಯಗಳಿಂದ ಮಾನಸಿಕವಾಗಿ ಒಂದು ಚಿಂತೆ ಮೂಡುತ್ತೆ, ಹಾಗೆ ಹಣ ನಷ್ಟವಾಗುತ್ತೆ ಅನ್ನುವಂಥದ್ದಕ್ಕೆ ಈ ಎಲ್ಲ ಉದಾಹರಣೆಗಳು ನಿಮ್ಮ ಮುಂದೆ ಇರುವಂಥದ್ದು. ಹಾಗಾಗಿ ಇದೇ ನವೆಂಬರ್ 20ನೇ ತಾರೀಕು ಗುರು ಮಕರ ರಾಶಿಗೆ ಪ್ರವೇಶ ಮಾಡುವಂಥದ್ದು. ಹಾಗಾಗಿ ನಿಮಗೆ ದ್ವಿತೀಯ ಸ್ಥಾನಕ್ಕೆ ಬಂದಾಗ ಬಹಳ ಅದ್ಭುತವಾದಂಥ ಫಲಗಳನ್ನು ಪಡ್ಕೊಳ್ತೀರಿ. ಐಶ್ವರ್ಯ ಲಾಭ ಇದೆ, ಕೌಟುಂಬಿಕ ಲಾಭ ಇದೆ ಆ ಸಂದರ್ಭದಲ್ಲಿ. ಹಾಗೆ ಎಲ್ಲ ಕೆಲಸಗಳಲ್ಲೂ ಕೂಡ ಸಫಲತೆ ಅನ್ನುವಂಥದ್ದು ಇದೆ. ವಿವಾಹ ಯೋಗ, ಉದ್ಯೋಗ ಯೋಗ ಅಥವಾ ಬೇರೆ ಇನ್ನೀ ಯಾವುದೇ ಒಂದು ನಿರೀಕ್ಷೆ ಇದ್ದರೂ ಕೂಡ ಅವೆಲ್ಲವೂ ಪ್ರಾಪ್ತಿಯಾಗುವಂಥದ್ದು. ಅಲ್ಲಿಯವರೆಗೆ ಇನ್ನು ಒಂದು 8-10 ದಿನಗಳ ಕಾಲ ನೀವು ಸ್ವಲ್ಪ ಕಠಿಣ ತಪಸ್ಸಿನ ರೀತಿಯಲ್ಲಿ ನಿಮ್ಮ ಜೀವನ ನಿರ್ವಹಣೆಯನ್ನು ಮಾಡಬೇಕು. ಭಗವಂತ ಏನೇ ಕೊಡಲಿ, ಆ ಪಾಲಿಗೆ ಬಂದದ್ದು ಪಂಚಾಮೃತ ಅನ್ನುವಂಥ ರೀತಿಯಲ್ಲಿ ಬಂದದ್ದನ್ನು ಸ್ವೀಕಾರ ಮಾಡಿ. ಅದರಲ್ಲೂ ಈ ದಿನ ಚಂದ್ರ ನಿಮಗೆ 8ರ ಸ್ಥಾನದಲ್ಲಿದ್ದಾನೆ, ದುಸ್ಥಾನದಲ್ಲಿದ್ದಾನೆ. ಇಲ್ಲಿ 8ರ ಸ್ಥಾನದಲ್ಲಿದ್ದಾಗ ಸ್ವಲ್ಪ ಆರೋಗ್ಯ ಕೈ ಕೊಡತ್ತೆ. ನಿಮ್ಮ ಆಹಾರ ವಿಹಾರಗಳಲ್ಲಿ ವ್ಯತ್ಯಾಸಗಳಾಗುವಂಥ ಸಂದರ್ಭದಲ್ಲಿ ಆಹಾರದ ಬಗ್ಗೆ ಕಾಳಜಿ ಇಟ್ಕೊಳ್ಳಿ. ಇದು ನಿಮ್ಮ ಆರೋಗ್ಯದ ಮೇಲೆ ನೇರ ಪರಿಣಾಮವನ್ನು ಬೀರುವಂಥದ್ದು. ಹಾಗಾಗಿ ವೈದ್ಯರು ಈಗಾಗಲೇ ಏನಾದರೂ ಒಂದು ಸಲಹೆಯನ್ನು ಕೊಟ್ಟಿದ್ದರೆ ಅದನ್ನು ಪರಿಪಾಲನೆ ಮಾಡುವಂಥದ್ದು ಬಹಳ ಮುಖ್ಯ. ಏಕೆಂದರೆ ಆರೋಗ್ಯ ಹೋದರೆ ಅದನ್ನು ಮತ್ತೆ ವಾಪಸ್ಸು ತಂದುಕೊಳ್ಳುವಂಥದ್ದು ಬಹಳ ಶ್ರಮ ಪಡಬೇಕಾಗುತ್ತೆ. ಹಾಗಾಗಿ ಇರುವಂಥ ಆರೋಗ್ಯವನ್ನೇ ಮೇಂಟೈನ್ ಮಾಡುವಂಥದ್ದು ಬಹಳ ಬಹಳ ಉತ್ತಮವಾಗಿರುವಂಥದ್ದು. ಇನ್ನು ಮಾನಸಿಕವಾಗಿ ಕೆಲವೊಮ್ಮೆ ವೇದನೆಗಳು ಉಂಟಾಗುವಂಥದ್ದು. ಹಾಗಾಗಿ ಯಾವುದೇ ಒಂದು ಕೆಲಸ ಕಾರ್ಯಗಳಲ್ಲೂ ಕೂಡ ಸ್ವಲ್ಪ ಶ್ರಮ ಅನ್ನುವಂಥದ್ದನ್ನು ಹಾಕುವಂತಹ ಸಂದರ್ಭ, ಯಾರೂ ಇಲ್ಲ ಜೊತೆಗೆ ಸಹಾಯಕ್ಕೆ ಒಂಟಿ ಅಥವಾ ಏಕಾಂಗಿ ಅನ್ನುವಂಥ ಒಂದು ಭಾವ ನಿಮ್ಮನ್ನು ಕಾಡಬಹುದು. ಈ ಸಂದರ್ಭ ಎಲ್ಲರೂ ಇದ್ದಾರೆ, ಆದರೆ ಸಮಯಕ್ಕೆ ಸರಿಯಾಗಿ ಈ ದಿನ ಯಾರೂ ಒದಗಿ ಬರ್ತಾ ಇಲ್ಲ ಅನ್ನುವಂಥ ಒಂದು ಸತ್ಯವನ್ನು ನೀವು ಈ ದಿನ ತಿಳ್ಕೊಳ್ಬೇಕಾಗತ್ತೆ. ಹಾಗೆ ಚಂಚಲ ಮನಸ್ಥಿತಿ ಇರೋದರಿಂದ ಈ ದಿನ ಕೆಲಸ ಕಾರ್ಯಗಳಲ್ಲಿ ಹೆಚ್ಚಿನ ಆಸಕ್ತಿ ಇರೋದಿಲ್ಲ. ಇನ್ನು ನಿಮ್ಮ ಸಂಗಾತಿ ಪ್ರೀತಿ ಪಾತ್ರರು ಕೂಡ ಈ ಸಂದರ್ಭದಲ್ಲಿ, ಅದರಲ್ಲೂ ಅಷ್ಟಮದಲ್ಲಿ ಚಂದ್ರ ಇದ್ದಾಗ, ಅವರ ಒಂದು ನೆರವು ಕೂಡ ಈ ದಿನ ನಿಮಗೆ ವಿಶೇಷವಾಗಿ ಸಿಕ್ಕಲ್ಲ. ಈ ದಿನ ವಿಘ್ನ ವಿನಾಶಕನಾದಂತಹ ಗಣಪತಿಯ ಸ್ತೋತ್ರವನ್ನು ಪಠನೆ ಮಾಡಿ, ನಿಮ್ಮ ರಾಶಿಯ ಬೀಜಾಕ್ಷರ ಮಂತ್ರವನ್ನು ಕೇಳಿಸ್ಕೊಳ್ಳಿ. ಎಲ್ಲ ವಿಘ್ನಗಳು ಕೂಡ ನಿವಾರಣೆಯಾಗುತ್ತೆ. ನಿಮ್ಮ ಅದೃಷ್ಟದ ಬಣ್ಣ ಕೆಂಪು, ಅದೃಷ್ಟದ ದಿಕ್ಕು ಪೂರ್ವ ದಿಕ್ಕು. ಮಕರ ರಾಶಿ, ಮಕರ ರಾಶಿಯವರಿಗೆ ಈ ದಿನ ಬಹಳ ಚೆನ್ನಾಗಿದೆ. ಏನಾದರೂ ಒಂದನ್ನು ಮಾಡಿ ತೋರಿಸಬಹುದು ಅನ್ನುವಂತಹ ದಿನ ಇದು. ಒಂದು ಪ್ರೊಡಕ್ಟಿವ್ ಡೇ ಅಂತಲೂ ಹೇಳ್ಬೋದು ಇದನ್ನು. ಹಾಗಾಗಿ ಸೋಮಾರಿತನದಲ್ಲಿದ್ದಂಥವ್ರಿಗೆ ಈ ದಿನ ಬಡಿದು ಎಚ್ಚರವಾಗಿ ಕೆಲಸಗಳಲ್ಲಿ ತಲ್ಲೀನರಾಗುವಂತಹ ಸಾಧ್ಯತೆಗಳೇ ಹೆಚ್ಚಾಗಿರುವಂಥದ್ದು. ಹಾಗೆ ನಿಮ್ಮ ಸಾಮರ್ಥ್ಯಕ್ಕೆ ಮೀರಿದಂತಹ ಕೆಲಸಗಳಿಗೆ ಕೈ ಹಾಕುವಂಥದ್ದು, ಇದು ಕೂಡ ಯಶಸ್ಸನ್ನು ತರುತ್ತೆ. ಆದರೆ ಒಂದು ಟೀಮ್ ವರ್ಕ್ ಮಾಡಿದಾಗ ಮಾತ್ರ ಅದು ಕಂಪ್ಲೀಟಾಗಿ ಸಕ್ಸಸ್ ಆಗುವಂಥದ್ದು. ಹಾಗಾಗಿ ಈ ದಿನ ಏಕಾಂಗಿಯಾಗಿ ಹೋರಾಡಬೇಡಿ. ಯಾವುದೇ ಒಂದು ಪ್ರಯತ್ನದಲ್ಲೂ ಕೂಡ ಜೊತೆಯಲ್ಲಿ ಯಾರಾದರೂ ಇಟ್ಕೊಳ್ಳಿ. ಅದರಲ್ಲೂ ವಿಶೇಷವಾಗಿ ನಿಮ್ಮ ಸಂಗಾತಿ, ನಿಮ್ಮ ಸ್ನೇಹಿತರು ಜೊತೆಯಲ್ಲಿದ್ದಾರೆ, ಅವರನ್ನು ಪೂರ್ಣವಾಗಿ ಬಳಸ್ಕೊಳ್ಳಿ ಈ ದಿನ. ಹಾಗಾಗಿ ಕೆಲವೊಮ್ಮೆ ವ್ಯಕ್ತಿ ನಿಮಗೆ ಸಿಕ್ಕಿದಾಗ ಕೂಡ ಅವರಿಂದ ಪೂರ್ಣ ಪ್ರಮಾಣದಲ್ಲಿ ಯಾವ ರೀತಿಯಲ್ಲಿ ಒಂದು ಸಹಾಯವನ್ನು ಪಡ್ಕೊಳ್ಬಹುದು ಅನ್ನುವಂಥದ್ದು ಕೂಡ ಮುಖ್ಯವಾಗುತ್ತೆ. ಅಂತಹ ಒಂದು ವಿಶೇಷ ಜ್ಞಾನ ಅಥವಾ ಒಂದು ತಿಳುವಳಿಕೆ ಈ ದಿನ ನಿಮ್ಮ ಅನುಭವಕ್ಕೆ ಬರುವಂಥದ್ದು. ಹಾಗೆ ಸಾಡೆಸಾತಿ ಶನಿಯ ಪ್ರಭಾವ ಇದ್ದರೂ ಕೂಡ ಈ ದಿನ ಸುಭಿಕ್ಷವಾಗಿದ್ದೀರಿ. ಯಾಕೆಂತ ಹೇಳಿದ್ರೆ ಚಂದ್ರ ಕಳತ್ರ ಸ್ಥಾನದಲ್ಲಿದ್ದಾನೆ, 7ರ ಸ್ಥಾನದಲ್ಲಿ. ಹಾಗಾಗಿ ಶುಭ ಸಮಾಚಾರಗಳನ್ನು ಕೇಳುವಂಥದ್ದು, ನಿಮ್ಮ
ಪತಿಯಾಗಲಿ ಪತ್ನಿಯಾಗಲಿ ನಿಮ್ಮ ಜೊತೆಗೆ ಬೆಂಬಲವಾಗಿ ನಿಂತಿರುವಂಥದ್ದು. ಹಾಗೆ ಯಾವುದೇ ಬಂಧುಗಳಿಂದ ಒಂದು ನೋವು ನಿರಾಸೆ ಅನ್ನುವಂಥದ್ದು ಈ ಹಿಂದೆ ಆಗಿದ್ರೂ ಕೂಡ ಅದರ ನಿವಾರಣೆ ಈ ದಿನ ನೀವೇ ಮಾಡ್ಕೊಳ್ತೀರಿ ಅಂತ ಒಂದು ಪ್ರಯತ್ನ ಕೂಡ ಈ ಸಂದರ್ಭದಲ್ಲಿ ಆಗುವಂಥದ್ದು. ಸ್ವಂತ ಉದ್ಯಮದಲ್ಲಿ ನೋಡಿ ಈ ದಿನ ಬಹಳ ವಿಶೇಷವಾದಂತಹ ಒಂದು ಪ್ರಗತಿ ಇದೆ. ಅದರಲ್ಲೂ ಸ್ತ್ರೀ ವರ್ಗದವರಿಂದ ನಿಮಗೆ ಹೆಚ್ಚಿನ ಸಹಾಯವನ್ನು ಈ ದಿನ ನಿರೀಕ್ಷೆ ಮಾಡಬಹುದು. ಕುಟುಂಬದಲ್ಲಿರಲಿ ಅಥವಾ ನಿಮ್ಮ ಉದ್ಯೋಗ ಕ್ಷೇತ್ರದಲ್ಲಿರಲಿ ನೆರೆಹೊರೆಯಲ್ಲಿರಲಿ ಅವರು ಈ ಸಂದರ್ಭದಲ್ಲಿ ನಿಮಗೆ ಸಮಯೋಚಿತವಾಗಿ ಸಹಕಾರವನ್ನು ನೀಡುವಂಥವರು. ಹಾಗೆ ಹೊಸ ವಸ್ತುಗಳನ್ನು ಖರೀದಿ ಮಾಡುವಂತಹ ಒಂದು ಯೋಗ ಇದೆ ನಿಮಗೆ. ಹಾಗಾಗಿ ಅಗತ್ಯ ಇರುವಂತಹ ವಸ್ತುಗಳಿಗೆ ಮಾತ್ರ ಈ ದಿನ ಖರ್ಚು ಮಾಡುವಂಥ ತೀರ್ಮಾನವನ್ನು ಕೈಗೊಳ್ಳಬೇಕಾಗತ್ತೆ. ಇನ್ನು ವ್ಯಾಪಾರದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಹೆಜ್ಜೆಯನ್ನು ಇಡಬೇಕು. ಪ್ರೇಮಿಗಳಿಗೆ ಒಳ್ಳೆಯ ದಿನ, ನಿಮ್ಮ ಒಂದು ಸಂಕಷ್ಟಗಳು ನಿವಾರಣೆ ಆಗುವಂಥದ್ದು. ಹಾಗಾಗಿ ಮುಂದಿನ ಭವಿಷ್ಯದ ಬಗ್ಗೆ ಯಾವ ತೀರ್ಮಾನವನ್ನು ಕೈಗೊಳ್ಳಬೇಕು ಅನ್ನುವಂಥ ಒಂದು ವಿಶೇಷ ಸನ್ನಿವೇಶ ಈ ದಿನ ನಿಮ್ಮ ಎದುರಿಗೆ ಬರುವಂಥದ್ದು. ಹಾಗಾಗಿ ಹಿರಿಯರ ಜೊತೆ ಮಾತುಕತೆ ಆಡುವಂತಹ ಸಂದರ್ಭ ಕೂಡ ಇದು ನಿಮಗೆ ಶುಭವನ್ನು ತರುತ್ತೆ. ಹಾಗೆ ನಿಮ್ಮ ಕುಲದೇವರ ಆರಾಧನೆಯನ್ನು ಮಾಡಿ, ನಿಮ್ಮ ರಾಶಿಯ ಬೀಜಾಕ್ಷರ ಮಂತ್ರವನ್ನು ತಪ್ಪದೆ ಕೇಳಿಸ್ಕೊಳ್ಳಿ, ಜೊತೆಗೆ ನವಗ್ರಹ ಸ್ತೋತ್ರವನ್ನು ಪಠನೆ ಮಾಡಿ. ಈ ದಿನ ಅತ್ಯುತ್ತಮ ಫಲ ನಿಮ್ಮದಾಗುತ್ತೆ. ನಿಮ್ಮ ಅದೃಷ್ಟದ ಬಣ್ಣ ನೀಲಿ, ಅದೃಷ್ಟದ ದಿಕ್ಕು ಉತ್ತರ ದಿಕ್ಕು. ಕುಂಭರಾಶಿ. ಕುಂಭರಾಶಿಯವರಿಗೆ ಈ ದಿನ ಕಾರ್ಯಜಯ ಪ್ರಾಪ್ತಿಯಾಗುವಂಥದ್ದು. ಅಂದರೆ ನೀವು ಪ್ರಯತ್ನ ಮಾಡುವಂತಹ ಪ್ರತಿ ಕಾರ್ಯದಲ್ಲೂ ಕೂಡ ನಿಮಗೆ ಜಯ ಸಿಕ್ಕುವಂಥದ್ದು. ಅಂಥ ಒಂದು ಒಳ್ಳೆಯ ಪ್ರಯತ್ನ ಈ ದಿನ ಇದೆ. ಹಾಗಾಗಿ ನಿಮ್ಮಲ್ಲಿ ಎಷ್ಟು ಎಫರ್ಟ್ ಇದೆಯೋ ಅಷ್ಟರ ಮಟ್ಟಿಗೆ ಅಥವಾ ಅದಕ್ಕೆ ಅನುಗುಣವಾಗಿ ಫಲಿತಾಂಶ ಅನ್ನುವಂಥದ್ದು ಸಿಕ್ಕತ್ತೆ. ವೃತ್ತಿಪರರಿಗೆ ತುಂಬ ಅನುಕೂಲಕರವಾಗಿರುವಂತಹ ದಿನ, ಏಕೆಂದರೆ ಪ್ರೊಫೆಷನಿಸ್ಟ್ ಅಂತ ಹೇಳ್ತಾರೆ, ಕೆಲಸವೇ ದೇವರು ಅವರಿಗೆ. ಹಾಗಾಗಿ ಕೆಲಸವನ್ನು ಬಹಳ ಶ್ರದ್ಧೆಯಿಂದ ಚಾಚು ತಪ್ಪದೆ ಮಾಡುವಂಥವರು, ಅದರಲ್ಲಿ ಒಂದು ಪರ್ಫೆಕ್ಷನ್ ಅನ್ನುವಂಥದ್ದು ಇದೆ, ಅಂಥವರಿಗೆ ಈ ದಿನ ತುಂಬ ಅನುಕೂಲ ಇರುವಂಥದ್ದು. ಕೆಲವರು ಉಡಾಫೆಗಾಗಿ ಕೆಲಸ ಮಾಡುವಂಥವರು ಅಥವಾ ತಮಗೆ ಗೊತ್ತಿರುವಂಥದ್ದೇ ಮಹಾಪ್ರತಿಭಾನ್ವಿತರು ಅನ್ನುವಂಥ ಓವರ್ ಕಾನ್ಫಿಡೆನ್ಸಲ್ಲಿ ಕೆಲಸ ಮಾಡುವಂಥವ್ರಿಗೆ ಈ ದಿನ ಸ್ವಲ್ಪ ಹಿನ್ನಡೆ. ಆದರೆ ಕೆಲಸವನ್ನು ಬಹಳ ಶ್ರದ್ಧೆಯಿಂದ ತಿಳಿದು ಕಲಿತು ಮಾಡುವಂಥವ್ರು ಇದ್ದಾರಲ್ಲ, ಅವರಿಗೆ ಈ ದಿನ ವಿಶೇಷ ಗೌರವ ಸ್ಥಾನಮಾನಗಳು ಸಿಕ್ಕುವಂಥದ್ದು. ಹಾಗೆ ಈ ಸಂದರ್ಭದಲ್ಲಿ ಕೆಲವೊಂದು ಅಪವಾದಗಳು ಬರುವಂಥದ್ದು. ನೀವು ಎಷ್ಟೋ ಪ್ರಯತ್ನವನ್ನು ಮಾಡಿದ್ದೀರಿ, ಹಾಗೆ ಎಷ್ಟೋ ಸಹಾಯವನ್ನು ಕೂಡ ಮಾಡಿದ್ದೀರಿ. ಅಂತಹ ಸ್ನೇಹಿತರು ಬಂಧುಗಳು ಈ ದಿನ ನಿಮ್ಮಲ್ಲಿರುವಂಥ ಯಾವುದೋ ಒಂದು ಅವಗುಣವನ್ನು ಹಿಡಿದು ಈ ದಿನ ಅಪಮಾನ ಮಾಡುವಂತಹ ಸಾಧ್ಯತೆ ಇದೆ. ಹಾಗಾಗಿ ನೀವು ಅವರಿಗೆ 99 ಒಳ್ಳೆಯ ಕೆಲಸಗಳನ್ನು ಮಾಡಿರುವಂಥದ್ದು ಅವರ ಗಮನಕ್ಕೆ ಬರ್ತಾ ಇಲ್ಲ, ಆದರೆ ಒಂದೇ ಒಂದು ಅವರಿಗೆ ಅನಾನುಕೂಲ ಆಯಿತು ಅನ್ನುವಂತಹ ದೃಷ್ಟಿಯಲ್ಲಿ ನಿಮಗೆ ಅಥವಾ ನಿಮ್ಮ ಬಗ್ಗೆ ಒಂದು ಅವಹೇಳನಕಾರಿಯಾದಂತಹ ಮಾತುಗಳನ್ನು ಆಡುವಂಥದ್ದು, ಇದು ನಿಮ್ಮ ಕಿವಿಗೆ ಬಿದ್ದಾಗ ತುಂಬ ನೋವುಂಟಾಗುವಂಥದ್ದು ಈ ಸಂದರ್ಭದಲ್ಲಿ. ಹಾಗಾಗಿ ಮನಸ್ಸಿನ ಶಾಂತಿ ಕದಡೋದು ಯಾರಾದರೂ ಹೇಳಿದ್ರೆ ಅದಕ್ಕೆ ಉದಾಹರಣೆಯಾಗಿ ಇದು ನಿಲ್ಲುವಂಥದ್ದಾಗುತ್ತೆ. ಸ್ವಲ್ಪ ಅನಾರೋಗ್ಯ ಕೂಡ ಮನೆಯಲ್ಲಿ ಇರುವಂತಹ ಹಿರಿಯರಿಗೆ ಇರುವಂಥದ್ದು, ಹಾಗಾಗಿ ಅದರ ಬಗ್ಗೆ ಅಥವಾ ಅವರ ಶುಶ್ರೂಷೆಯ ಬಗ್ಗೆ ಈ ದಿನ ಸ್ವಲ್ಪ ಓಡಾಟ ಅನ್ನುವಂಥದ್ದು ಸ್ವಲ್ಪ ವೆಚ್ಚ ಮಾಡುವಂತಹ ಸಂದರ್ಭ ಕೂಡ ಇದೆ. ಹಾಗೆ 6 ಸ್ಥಾನದಲ್ಲಿ ನಿಮಗೆ ಚಂದ್ರ ಇರುವಂಥದ್ದು. ಇಲ್ಲಿ ವಿಶೇಷ 6 ನಿಮಗೆ ಆರೋಗ್ಯ ಸ್ಥಾನ, ಆರೋಗ್ಯ ಚೆನ್ನಾಗಿದೆ. ಹಾಗೆ 6 ವೈರಿ ಸ್ಥಾನ ಅಂತ ಹೇಳ್ತೀವಿ, ನಿಮ್ಮ ಶತ್ರುಗಳು ಈ ದಿನ ಇಲ್ಲದ ಹಾಗೆ ಆಗುವಂಥದ್ದು. ಅಂದರೆ ನಿಮ್ಮ ಪ್ರಗತಿಗೆ ಅಡ್ಡಪಡಿಸ್ತಾ ಇರುವಂತಹ ಯಾರೇ ಶತ್ರುಗಳಿರಲಿ ಅಥವಾ ನಿಮ್ಮ ಸ್ನೇಹಿತರು ನಿಮ್ಮನ್ನು ಒಂದು ದಾಕ್ಷಿಣ್ಯಕ್ಕೆ ಏನಾದರೂ ಕೆಲಸ ಮಾಡಿಸುವಂಥವ್ರು ಇದ್ದರೂ ಕೂಡ ಅಂಥವರಿಂದ ಈ ದಿನ ನೀವು ದೂರ ಉಳಿತೀರಿ. ಇದು ಒಂದು ನೆಮ್ಮದಿಯ ಅಂಶವಾಗಿ ಪರಿಣಮಿಸುವಂಥದ್ದು. ಈ ಸಂದರ್ಭದಲ್ಲಿ ಪ್ರಯಾಣ ಏನಾದರೂ ಮಾಡುವಂಥದ್ದಿದ್ದರೆ ಆ ಪ್ರಯಾಣವನ್ನು ಸ್ವಲ್ಪ ಜಾಗೃತಿಯಾಗಿ ಮಾಡಬೇಕು. ವ್ಯಾಪಾರಸ್ಥರಿಗೆ ಸ್ವಲ್ಪ ನಿಧಾನವಾಗಿ ನಿಮ್ಮ ಪ್ರಯತ್ನ ಕೈಗೂಡುವಂಥದ್ದಾಗತ್ತೆ. ನಿಮ್ಮ ರಾಶಿಯ ಬೀಜಾಕ್ಷರ ಮಂತ್ರವನ್ನು ಈ ದಿನ ಬಹಳ ವಿಶೇಷವಾಗಿ ಕೇಳಿಸ್ಕೊಳ್ಳಿ. ಆಂಜನೇಯ ಸ್ತೋತ್ರವನ್ನು ಕೂಡ ಪಠನೆ ಮಾಡಿ, ಹನುಮಾನ್ ಚಾಲೀಸನ್ನು ಹೇಳ್ಕೊಳ್ಳಿ. ಈ ದಿನ ಯಾವುದೇ ಒಂದು ಸಮಸ್ಯೆಗಳಿದ್ದರೂ ಕೂಡ ನಿವಾರಣೆಯಾಗುತ್ತೆ. ನಿಮ್ಮ ಅದೃಷ್ಟದ ಬಣ್ಣ ಹಳದಿ, ನಿಮ್ಮ ಅದೃಷ್ಟದ ದಿಕ್ಕು ಈಶಾನ್ಯ ದಿಕ್ಕು. ಮೀನರಾಶಿ. ಮೀನರಾಶಿಯವರಿಗೆ ಈ ದಿನ ಉದ್ಯೋಗದಲ್ಲಿ ತುಂಬ ಪ್ರಗತಿ ಕಾಣುವಂತಹ ದಿನ, ಅದರಲ್ಲೂ ಅಧಿಕಾರಿಗಳಿಂದ ತುಂಬ ಪ್ರಶಂಸೆ ಸಿಕ್ಕುವಂತಹ ದಿನ. ನಿಮ್ಮ ಕೆಲಸ ಕಾರ್ಯಗಳು ಎಲ್ಲರ ಮೆಚ್ಚುಗೆಯನ್ನು ಗಳಿಸುವಂಥದ್ದು, ಅಷ್ಟರ ಮಟ್ಟಿಗೆ ಈ ದಿನ ಬಹಳ ಮುತುವರ್ಜಿಯಿಂದ ಕೆಲಸವನ್ನು ಮಾಡ್ತೀರಿ. ಇದು ಬಹಳ ವಿಶೇಷವಾಗಿ ನಿಮ್ಮ ಸ್ವಭಾವಕ್ಕೆ ಹಾಗೆ ನಿಮ್ಮ ವ್ಯಕ್ತಿತ್ವಕ್ಕೆ ಹಿಡಿದಂತಹ ಒಂದು ಕನ್ನಡಿಯಂತೆ. ಅಂದರೆ ಇಲ್ಲಿ ಕೆಲಸ ಕಾರ್ಯಗಳನ್ನು ಯಾಕೆ ಚೆನ್ನಾಗಿ ಮಾಡ್ತಾ ಇದ್ದೀರಿ,
ಅದಕ್ಕೆ ಬರುವಂತಹ ಪ್ರತಿಫಲ ಏನು ಅನ್ನುವಂಥದ್ದನ್ನ ಕೆಲವರು ಊಹಾತ್ಮಕವಾಗಿ ನೋಡುವಂಥವ್ರು, ಪ್ರಶ್ನಾರ್ಥಕವಾಗಿ ಒಂದು ಪ್ರಶ್ನೆ ಮಾಡುವಂಥವ್ರು ಇದ್ದಾರೆ. ಅಂಥವ್ರಿಗೆ ಈ ದಿನ ಸರಿಯಾದ ಉತ್ತರ ಸಿಕ್ಕುವಂತಹ ದಿನ. ಅಂದರೆ ನಿಮ್ಮ ನಡೆ ನುಡಿ, ನಿಮ್ಮ ಕೆಲಸ ಕಾರ್ಯಗಳ ಶ್ರದ್ಧೆ ಇವೆಲ್ಲವೂ ಕೂಡ ಅವರಿಗೆ ಈ ದಿನ ಪರಿಚಯ ಆಗುವಂಥದ್ದು. ಎಲ್ರಿಗೂ ಅಲ್ಲ, ಕೆಲವರಿಗೆ ಆಗುವಂಥದ್ದು. ಹಾಗಾಗಿ ನಿಮ್ಮ ಬಗ್ಗೆ ಯಾರು ಅಪಪ್ರಚಾರವನ್ನು ಮಾಡ್ತಾ ಇದ್ರು ಅಥವಾ ಹಗುರವಾಗಿ ಪರಿಗಣಿಸ್ತಾ ಇದ್ರು ಅಂಥವ್ರಿಗೆ ಈ ದಿನ ಒಂದು ಸೂಕ್ತವಾದಂತಹ ಉತ್ತರ ಸಿಕ್ಕುವಂತಹ ದಿನ. ಈ ಸಂದರ್ಭದಲ್ಲಿ ನಿಮ್ಮ ರಾಶಿಯ ಅಧಿಪತಿಯಾದಂತಹ ಗುರು ನಿಮಗೆ 10ರ ಸ್ಥಾನದಲ್ಲಿ ಇರುವಂಥದ್ದು. ಹಾಗಾಗಿ 10ರಲ್ಲಿ ಗುರು ಇದ್ರೆ ಹೆಚ್ಚಿನ ಒಂದು ಬಲ ನಿಮಗೆ ಇಲ್ಲ. ಹಾಗಾಗಿ ಮನಸ್ಸಿನಲ್ಲಿ ಅಸಂತೋಷ ಅನ್ನುವಂಥದ್ದು, ಜೊತೆಗೆ ಕುಟುಂಬದಲ್ಲೂ ಕೂಡ ಅಸಹಕಾರ ಮನೋಭಾವ ಇರುವಂಥದ್ದು. ನೀವು ಮಾಡುವಂತಹ ಕೆಲಸ ಕಾರ್ಯಗಳಿಗೆ ಈ ದಿನ ಅಷ್ಟಾಗಿ ನಿಮ್ಮ ಕುಟುಂಬಸ್ಥರಿಂದ ನೆರವಿಲ್ಲ, ಒಂದು ಬೆಂಬಲ ಕೂಡ ಇಲ್ಲ, ಒಳ್ಳೆ ಮಾತು ಕೂಡ ಈ ಸಂದರ್ಭದಲ್ಲಿ ಇರಲ್ಲ. ಜೊತೆಗೆ ಚಂದ್ರ ಕೂಡ ನಿಮಗೆ ಪಂಚಮದಲ್ಲಿ ಇರುವಂಥದ್ದು, 5ರಲ್ಲಿ ಚಂದ್ರ ಇದ್ದರೂ ಕೂಡ ಈ ಸಂದರ್ಭದಲ್ಲಿ ಸ್ವಲ್ಪ ಕೆಲಸ ಕಾರ್ಯಗಳಲ್ಲಿ ಅಂದರೆ ಏಕಾಂಗಿಯಾಗಿ ಹೋರಾಡಬೇಕಾದಂಥ ಒಂದು ಪರಿಸ್ಥಿತಿ ಬರಬಹುದು. ಆರೋಗ್ಯದ ಬಗ್ಗೆ ಕೂಡ ಈ ದಿನ ಸ್ವಲ್ಪ ಕಾಳಜಿಯನ್ನು ವಹಿಸುವಂಥ ಸಂದರ್ಭ. ಮಕ್ಕಳಿಂದ ಏನೋ ಒಂದು ನೋವು ಉಂಟಾಗುವಂಥದ್ದು, ಜೊತೆಗೆ ನಿಮಗೆ ಕೆಲವು ವಿಚಾರಗಳಲ್ಲಿ ಸಂಶಯ ಪ್ರವೃತ್ತಿ ಬರುವಂಥದ್ದಾಗತ್ತೆ. ಹಾಗಾಗಿ ಆ ಸಂಶಯವನ್ನು ನಿವಾರಣೆ ಮಾಡಿಕೊಳ್ಳುವಂಥ ಸಲುವಾಗಿಯೇ ಈ ದಿನ ಸ್ವಲ್ಪ ಸಮಯ ವ್ಯರ್ಥವಾಗುವಂಥದ್ದು, ಬಹಳಷ್ಟು ಸಮಯ ಇದಕ್ಕಾಗಿ ವ್ಯರ್ಥವಾಗುತ್ತೆ. ಹಿರಿಯರಿಗೆ ಈ ದಿನ ಸ್ವಲ್ಪ ಖರ್ಚು ಮಾಡಬೇಕಾದಂಥ ಒಂದು ಪ್ರಸಂಗಗಳು ಬರಬಹುದು. ಅವರ ಬೇಕು ಬೇಡಗಳ ಬಗ್ಗೆ ಈ ದಿನ ಸ್ವಲ್ಪ ಕಾಳಜಿಯನ್ನು ವಹಿಸ್ತೀರಿ. ಹಾಗೆ ಈ ದಿನ ನಿಮ್ಮ ಸ್ನೇಹಿತರನ್ನು ಅಥವಾ ನಿಮಗೆ ಸಹಕಾರ ಮಾಡುವಂಥವ್ರನ್ನ, ಸಹಾಯ ಮಾಡುವಂಥವ್ರನ್ನ ಕೃತಜ್ಞತಾಪೂರ್ವಕವಾಗಿ ನೆನೆಯುವಂಥ ಒಂದು ವಿಶೇಷ ದಿನವಾಗುತ್ತೆ ಇದು. ಹಾಗೆ ಹಳೆಯ ಕೆಲಸಗಳಿದ್ದರೆ ಅದಕ್ಕೆ ಪುನಃ ಚಾಲನೆ ದೊರೆಯುವಂತಹ ಸಾಧ್ಯತೆ ಇದೆ. ಪ್ರೇಮಿಗಳಿಗೆ ಈ ದಿನ ಸಾಧಾರಣವಾದಂತಹ ದಿನ, ವಿದ್ಯಾರ್ಥಿಗಳಿಗೂ ಅಷ್ಟೇ. ನಿಮ್ಮ ನಿರೀಕ್ಷೆಯಂತೆ ಈ ದಿನ ಕೆಲಸ ನಡೆದೇ ಇದ್ದರೂ ಎಲ್ಲೋ ಒಂದು ಕಡೆ ನೆಮ್ಮದಿಯನ್ನು ನೀವು ಕಾಣುವಂತಹ ದಿನ. ಹಾಗೆ ನಿಮ್ಮ ರಾಶಿಯ ಬೀಜಾಕ್ಷರ ಮಂತ್ರವನ್ನು ಕೇಳಿಸ್ಕೊಳ್ಳಿ, ವಿಷ್ಣು ಸ್ತೋತ್ರವನ್ನು ಪಠನೆ ಮಾಡಿ, ನಿಮ್ಮ ಎಲ್ಲ ಸಂಕಷ್ಟಗಳು ಕೂಡ ನಿವಾರಣೆಯಾಗುತ್ತೆ. ನಿಮ್ಮ ಅದೃಷ್ಟದ ಬಣ್ಣ ತಿಳಿ ನೀಲಿ, ನಿಮ್ಮ ಅದೃಷ್ಟದ ದಿಕ್ಕು ಉತ್ತರ ದಿಕ್ಕು. ಪ್ರಿಯ ವೀಕ್ಷಕರೇ, ಇಷ್ಟು ಹೊತ್ತು ದ್ವಾದಶ ರಾಶಿಗಳ ದಿನ ಭವಿಷ್ಯವನ್ನು ಕೇಳಿದ್ರಿ. ಈಗ ಅದೃಷ್ಟ ಸಂಖ್ಯೆಗಳ ಬಗ್ಗೆ ತಿಳಿಯೋಣ. ಸಿಂಹ ರಾಶಿಯವರ ಅದೃಷ್ಟ ಸಂಖ್ಯೆ 1, ಕರ್ಕಾಟಕ 2, ಮೇಷ ವೃಶ್ಚಿಕ 3, ಕನ್ಯಾ ಧನಸ್ಸು 4, ತುಲಾ 5, ಕುಂಭ 6, ಮಿಥುನ 7, ಮಕರ 8, ವೃಷಭ ಮೀನ 9. ವೀಕ್ಷಕರೇ, ನಿಮ್ಮ ಅದೃಷ್ಟ ಸಂಖ್ಯೆಗೆ ಅನುಗುಣವಾಗಿ ನಿಮ್ಮ ವ್ಯವಹಾರಗಳನ್ನು ಹೊಂದಾಣಿಕೆ ಮಾಡಿಕೊಳ್ಳಿ. ಸದಾ ಭಗವಂತನನ್ನು ಸ್ಮರಣೆ ಮಾಡ್ತಾ ಇರಿ. ತಮಗೆಲ್ಲ ಶುಭವಾಗಲಿ. ಸರ್ವೇ ಜನಾಃ ಸುಖಿನೋ ಭವಂತು. ನಮಸ್ಕಾರ.